ಎಲ್ಲ ಆತ್ಮ ಬಂಧುಗಳಿಗೂ ನಮಸ್ಕಾರ. ಪಿರಮಿಡ್ ಕಾಲ್ ಸರ್ವಿಸ್ ಬೆಂಗಳೂರು ನಡೆಸಿಕೊಡುವಂತಹ ಮಧ್ಯಾಹ್ನದ 3 ಗಂಟೆಯಿಂದ 4 ವರೆ ನಡೆಯುವಂತಹ ಧ್ಯಾನ ಸತ್ಸಂಗದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಝೂಮ್ ಹಾಗೂ ಯೂಟ್ಯೂಬ್ ನಲ್ಲಿ ವೀಕ್ಷಣೆ ಮಾಡ್ತಿರುವಂತಹ ಎಲ್ಲ ಬಂಧುಗಳಿಗೂ ಕೂಡ ಸ್ವಾಗತ. ಸೊ ಪ್ರತಿ ದಿನ ನಾವು ಸತ್ಸಂಗ ಧ್ಯಾನ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದೀವಿ, ಎಷ್ಟೊಂದು ಜ್ಞಾನವನ್ನ ಪಡ್ಕೊಳ್ತಾ ಇದೀವಿ, ಅದರಿಂದ ಎಷ್ಟು ಆನಂದವನ್ನ ಪಡ್ಕೊಳ್ತಾ ಇದೀವಿ. ಈಗ ಈ ರೀತಿ ಜ್ಞಾನವನ್ನ ನಮ್ಗೆ ಹಂಚಲಿಕ್ಕೆ ತುಂಬಾ ಜನ ಮಾಸ್ಟರ್ಸ್ ನಮ್ ಜೊತೆಯಾಗಿದ್ರು. ಇವತ್ತು ನಮ್ಗೆ ಇನ್ನೊಬ್ರು ಗ್ರೇಟ್ ಮಾಸ್ಟರ್ ನಮ್ ಜೊತೆಯಾಗಿ ಜ್ಞಾನವನ್ನ ಹಂಚಲಿಕ್ಕೆ ಬಂದಿದ್ದಾರೆ, ಅವರು ವಿರೂಪಾಕ್ಷ ಸರ್. ಅವರು ಗೌರಿಬಿದನೂರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕವನ್ನ ವೃತ್ತಿಯನ್ನ ಮಾಡ್ತಾ ಇದ್ದಾರೆ, ಹಾಗೂ ಧ್ಯಾನವನ್ನ ಹೇಳ್ಕೊಡೋದು, ಧ್ಯಾನ ಪ್ರಚಾರನು ಮಾಡ್ತಾ ಧ್ಯಾನದಲ್ಲಿ ಅನೇಕ ಅನುಭವಗಳನ್ನು ಹೊಂದಿದ್ದಾರೆ. 2006ರಿಂದ ಇವರು ಧ್ಯಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಗೌರಿಬಿದನೂರಲ್ಲೂ ಕೂಡ ಧ್ಯಾನ ಮತ್ತು ಸತ್ಸಂಗಗಳನ್ನ ಕೂಡ ನಡ್ಸ್ಕೊಳ್ತಿದ್ದಾರೆ. ಪಿರಮಿಡ್ ಕಾಲ್ ಸರ್ವಿಸ್ ಬೆಂಗಳೂರು ಪಿರಮಿಡ್ ಮೆಡಿಟೇಷನ್ ಚಾನಲ್ ಅಲ್ಲೂ ಕೂಡ ತಮ್ಮ ಸೇವೆಯನ್ನ ಮಾಡ್ತಿದ್ದಾರೆ. ಗೈಡೆಡ್ ಮೆಡಿಟೇಷನ್, ಸತ್ಸಂಗ ಇವುಗಳನ್ನ ನಡ್ಸ್ಕೊಳ್ಳೋದ್ರ ಮುಖಾಂತರನು ಸೇವೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಸೊ ಇಷ್ಟೆಲ್ಲಾ ಮಾಡ್ತಾ ಶಾಲಾ ಕಾಲೇಜುಗಳಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಧ್ಯಾನದ ಲಾಭ, ಅದರಿಂದಾಗುವ ಅನುಕೂಲಗಳನ್ನ ಹೇಳ್ಕೊಡ್ತಾ ಧ್ಯಾನ ಪ್ರಚಾರ ಮಾಡ್ಕೊಂಡು ಬಂದಿದ್ದಾರೆ. ಇವರನ್ನ ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಮೇಡಮ್. ನಮಸ್ತೆ. ಥ್ಯಾಂಕ್ ಯು. ನೀವು ಸತ್ಸಂಗ ಮತ್ತು ಧ್ಯಾನ ಕಾರ್ಯಕ್ರಮವನ್ನ ಆರಂಭಿಸಿ. ಮೊದಲಿಗೆ ಧ್ಯಾನ ಮಾಡಿಸ್ತಿದ್ರಿಲ್ಲ? ಹಾ ಸರ್. ಒಂದು 20 ನಿಮಿಷ ಧ್ಯಾನನ? ಹಾ, 15ರಿಂದ 20 ನಿಮಿಷ. ಮ್ಯೂಸಿಕ್ ಹಾಕ್ತಾರೆ, ಮ್ಯೂಸಿಕ್ ಸ್ಟಾಪ್ ಆದಾಗ ಧ್ಯಾನ 10ರಿಂದ 15 ನಿಮಿಷ. ಓಕೆ. ಎಲ್ಲ ಆತ್ಮೀಯ ಸ್ನೇಹಿತರಿಗೆ, ಆತ್ಮ ಬಂಧುಗಳಿಗೆ, ಧ್ಯಾನಿಗಳಿಗೆ, ಧ್ಯಾನ ಮಾಸ್ಟರ್ಗಳಿಗೆ ಹೃದಯಪೂರ್ವಕವಾದ ಅನಂತವಾದ ನಮನಗಳೊಂದಿಗೆ ಸ್ವಾಗತವನ್ನು ಕೋರ್ತೇನೆ. ಆತ್ಮೀಯರೇ, ಈ ಒಂದು ಸತ್ಸಂಗವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಪ್ರಾರಂಭದಲ್ಲಿ ನಮ್ಮೆಲ್ಲರ ಆತ್ಮಗುರುಗಳಾದಂಥ, ಧ್ಯಾನ ಗುರುಗಳಾದಂಥ, ವಿಶ್ವಗುರುಗಳಾದಂಥ ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರಿಜಿಯವರಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತ, ಆತ್ಮೀಯರೇ, ಈಗಾಗಲೇ ನನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ, ಹಾಗಾಗಿ ನಮ್ಮ ಬಗ್ಗೆ ಏನು ಹೇಳ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈಗ ನಾವು ವಿಷಯಕ್ಕೆ ಬರೋಣ. ಈ ದಿನದ ಧ್ಯಾನ ಮತ್ತು ಸತ್ಸಂಗದಲ್ಲಿ ಮೊದಲಿಗೆ ನಾವು ಒಂದು 20 ನಿಮಿಷಗಳ ಕಾಲ ಧ್ಯಾನ ಮಾಡೋಣ. ಎಲ್ಲರೂ ಝೂಮ್ನಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಕೆಳಗಡೆ ಕುಳಿತುಕೊಳ್ಳುವುದಾದರೆ ಚಕ್ರಬಕ್ಲ ಹಾಕ್ಕೊಂಡು ಸುಖವಾಗಿ ಸ್ಥಿರವಾಗಿ ಕೂತ್ಕೊಳ್ಳಿ. ಸೋಫಾ ಅಥವಾ ಕುರ್ಚಿಯ ಮೇಲೆ ಕುಳಿತುಕೊಳ್ಳುವಂಥವ್ರು ಇಳಿಬಿಟ್ಟಿರುವ ಕಾಲುಗಳ ಎರಡರ ಪಾದಗಳನ್ನು ಒಂದರ ಮೇಲೆ ಒಂದು ಕ್ರಾಸ್ ಮಾಡಿಕೊಳ್ಳಿ. ಕೈ ಬೆರಳುಗಳನ್ನು ಒಂದರೊಳಗೊಂದು ಸೇರಿಸ್ಕೊಂಡು ತೊಡೆ ಮೇಲೆ ಇಟ್ಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಏನಾದರೂ ಕನ್ನಡಕ ಹಾಕಿಕೊಳ್ಳುವ ಅಭ್ಯಾಸ ಇದ್ದರೆ ಅದನ್ನು ತೆಗೆದಿಡಿ. ಆರಾಮವಾಗಿ, ಪ್ರಶಾಂತವಾಗಿ, ಸುಖದಾಯಕವಾಗಿ, ಸ್ಥಿರವಾಗಿ ಕುಳಿತುಕೊಳ್ಳಿ. ದೇಹ ಮತ್ತು ಮನಸ್ಸುಗಳನ್ನು ಸಡಿಲಗೊಳಿಸಿ. ನಿಮಗೆ ಸುಖದಾಯಕವೆನಿಸಿದರೆ, ಅವಶ್ಯಕವೆನಿಸಿದರೆ ಗೋಡೆಗೆ ಒರಗಿಕೊಳ್ಳಿ, ಇಲ್ಲವೇ ಸೋಫಾ ಅಥವಾ ಚೇರ್ಗೆ ಒರಗಿಕೊಳ್ಳಿ. ಫ್ರೀಯಾಗಿ ಕೂತ್ಕೊಳ್ಳಿ. ಯಾವುದೇ ಅವಸರ ಬೇಡ, ಗಡಿ ಬಿಡಿ ಬೇಡ. ಆದಷ್ಟು ಒಂದು 20 ನಿಮಿಷಗಳ ಕಾಲ ಎಲ್ಲವನ್ನ ಮರೆತು ಆರಾಮದಾಯಕವಾದ ಧ್ಯಾನ ಸ್ಥಿತಿಗೆ ಹೋಗೋಣ, ಆನಂದದಾಯಕ ಸ್ಥಿತಿಯನ್ನು ತಲುಪೋಣ. ಪ್ರಶಾಂತತೆ ಇರಲಿ ಮಾಸ್ಟರ್. ಯಾವುದೇ ದೇವರ ನಾಮ ಜಪ ಬೇಡ, ಮಂತ್ರ ಜಪ ಬೇಡ, ರೂಪಕಲ್ಪನೆ ಬೇಡ. ಸುಮ್ಮನೆ ಕುಳಿತುಕೊಳ್ಳಿ.
ನಿಮ್ಮೊಳಗೆ ಸಹಜವಾಗಿ ಒಳಬರುವ ಹೊರ ಹೋಗುವ ಶ್ವಾಸಕ್ರಿಯೆಯನ್ನು ಗಮನಿಸಿ ಮಾಸ್ತರ್. ಅಂದರೆ ಸ್ವಾಭಾವಿಕವಾಗಿ ನಡೆಯುವಂತಹ ಉಚ್ಛ್ವಾಸ ನಿಶ್ವಾಸ ಕ್ರಿಯೆಗಳನ್ನು ಗಮನಿಸಿ. ಇಲ್ಲಿ ಯಾವುದೇ ಪ್ರಯತ್ನ ಬೇಡ, ಬಲವಂತ ಬೇಡ, ತೆಗೆದುಕೊಳ್ಳುವ ಬಿಡುವ ಹಿಡಿದಿಟ್ಟುಕೊಳ್ಳುವ ಪ್ರಯತ್ನ ಬೇಡವೇ ಬೇಡ. ಸಹಜವಾಗಿರಲಿ, ಸ್ವಾಭಾವಿಕವಾಗಿರಲಿ, ಸರಳವಾಗಿರಿ, ಶಾಂತವಾಗಿರಿ, ಸುಲಲಿತವಾಗಿ ನಿಮ್ಮೊಳಗೆ ಬರುವ ಹಾಗೂ ನಿಮ್ಮಿಂದ ಹೊರ ಹೋಗುವ ಶ್ವಾಸವನ್ನು ಗಮನಿಸಿ. ಆಲೋಚನೆಗಳು ಬಂದರೆ ಆ ಆಲೋಚನೆಯನ್ನು ಅಲ್ಲಿಯೇ ನಿಲ್ಲಿಸಿ, ಕತ್ತರಿಸಿ ಹಾಕಿ, ಕಟ್ ಮಾಡಿ, ಅದೇ ಕ್ಷಣದಲ್ಲಿ ನಿಮ್ಮೊಳಗೆ ನಡೆಯುವ ಉಸಿರಾಟವನ್ನು ಗಮನಿಸಿ. ಈ ಕ್ರಿಯೆಯನ್ನು ನಿರಂತರವಾಗಿ ಮುಂದುವರಿಸಿ ಮಾಸ್ಟರ್. ಆಲೋಚನೆ ಬಂದರೆ ಕಟ್ ಮಾಡಿ, ಉಸಿರಾಟವನ್ನು ಗಮನಿಸಿ. ಆಲೋಚನೆ ಬಂದರೆ ಉಸಿರಾಟ ಗಮನಿಸಿ. ಯಾವುದೇ ಆಲೋಚನೆ ಇಲ್ಲವೆಂದರೆ ಸುಮ್ಮನೆ ಇರಿ. ಬಹಳ ಸುಲಭವಾದ ಧ್ಯಾನ ಪದ್ಧತಿ ಅಂದರೆ ಆನಾಪಾನ ಸತಿ ಧ್ಯಾನ ಪದ್ಧತಿ. ಉಚ್ಛ್ವಾಸ ನಿಶ್ವಾಸಗಳೊಂದಿಗೆ ಕೂಡಿಕೊಂಡಿರುವ ಈ ಧ್ಯಾನಕ್ಕೆ ನಮ್ಮೆಲ್ಲರ ಗುರುಗಳಾದಂತಹ ಬ್ರಹ್ಮರ್ಷಿ ಪಿತಾಮಹ ತತ್ವಜೀಯವರನ್ನ, ಮಹಾವತಾರ ಬಾಬಾಜಿಯವರನ್ನ, ಓಶೋ ಅವರನ್ನು, ಸಾಯಿಬಾಬಾ ಅವರನ್ನು, ಪ್ರಕೃತಿ ಮಾತೆಯನ್ನು, ಅವರನ್ನು, ಹಾಸ್ಟಲ್ ಮಾಸ್ಟರ್ಗಳನ್ನು, ದೇವಾನುದೇವತೆಗಳನ್ನು, ಸಕಲ ಋಷಿ ಮುನಿಗಳನ್ನು, ಸಪ್ತ ಮಾತೃಕೆಯರನ್ನು, ಅಷ್ಟೈಶ್ವರ್ಯ ಲಕ್ಷ್ಮಿಯನ್ನು, ಸಕಲ ಆತ್ಮ ಬಂಧುಗಳನ್ನು, ನಮ್ಮ ನಮ್ಮ ಪೂರ್ಣಾತ್ಮವನ್ನು, ಆಹ್ವಾನಿಸಿಕೊಳ್ಳೋಣ. ಪ್ರಕೃತಿ ಮಾತೆಯನ್ನು, ಆಂಜನೇಯ ಸ್ವಾಮಿಯನ್ನು, ಪಂಚಮಹಾಭೂತಗಳನ್ನು, ಭೂಮಿ ಆಕಾಶ ಜನ ಶಕ್ತಿಗಳನ್ನು ಆಹ್ವಾನಿಸಿಕೊಂಡು ಎಲ್ಲ ಮಾಸ್ಟರ್ಗಳ ಶಕ್ತಿಯೊಂದಿಗೆ ನಮ್ಮ ಆತ್ಮಶಕ್ತಿಯನ್ನು ಒಂದು ಮಾಡುವ ನಮ್ಮ ಉಸಿರೇ ನಮ್ಮ ಚೈತನ್ಯ. ನಮ್ಮ ಶಕ್ತಿ ಉಸಿರಿನೊಂದಿಗೆ ನಮ್ಮೊಳಗೆ ನಾವು ಪ್ರಯಾಣ ಮಾಡೋಣ. ಶ್ವಾಸದೊಂದಿಗೆ ನಮ್ಮೊಳಗೆ ಇರಿ.
ವಿಶ್ವಾಸಾನುಸಂಧಾನ ಫ್ರೆಂಡ್ಸ್ ವಿಶ್ವಾಸದ ಜೊತೆಯಲ್ಲಿ ಏನಾದರೂ ದೃಶ್ಯಗಳು ಕಾಣಿಸಿದರೆ ದೇವರುಗಳು ಕಾಣಿಸಿದರೆ ಸಂದೇಶಗಳು ಕೇಳಿಸಿದರೆ ನಿಮ್ಮೊಳಗೆ ಏನಾದರೂ ಪ್ರಕ್ರಿಯೆಗಳು ನಡೆಯುತ್ತಾ ಇದ್ದರೆ ಅವುಗಳನ್ನೇ ಗಮನಿಸಿಕೊಳ್ಳಿ. ಆಲೋಚನೆಗಳನ್ನು ಬಂದಲ್ಲಿ ಕಟ್ ಮಾಡಿ ಮನಸ್ಸಿನಲ್ಲಿ ಆಲೋಚನೆಗಳಿಲ್ಲದಿರುವ ಸ್ಥಿತಿಯೇ ಧ್ಯಾನ ಸ್ಥಿತಿ. ಮನಸ್ಸಿನ ಶೂನ್ಯ ಸ್ಥಿತಿಯೇ ಧ್ಯಾನ. ಎಲ್ಲರೂ ಶೂನ್ಯ ಸ್ಥಿತಿಯಲ್ಲಿದ್ದೀರಿ. ಅನಂತವಾದ ಅಪಾರವಾದ ವಿಶ್ವಮಯ ಪ್ರಾಣಶಕ್ತಿ ದೈವಶಕ್ತಿ ನಮ್ಮೊಳಗೆ ಬರುತ್ತಿದೆ. ನಮ್ಮ ನೆತ್ತಿಯ ಮೂಲಕ ಅಥವಾ ಸಹಸ್ರಾರದ ಮೂಲಕ ನಮ್ಮೊಳಗೆ ಪ್ರವೇಶಿಸುತ್ತಿದೆ. ವಿಶ್ವಶಕ್ತಿಯ ಆವಾಹನೆಯನ್ನು ಗಮನಿಸಿಕೊಳ್ಳಿ. ವಿಶ್ವಮಯ ಪ್ರಾಣಶಕ್ತಿ ನಮ್ಮ ದೇಹದಲ್ಲೆಲ್ಲ ಹರಡಿಕೊಳ್ಳುತ್ತಿರುವುದನ್ನು ಗಮನಿಸಿಕೊಳ್ಳಿ. ವಿಶ್ವಶಕ್ತಿ ನಮ್ಮೊಳಗಿನ ಕಣಕಣಗಳಲ್ಲೂ ಅಣುವಿನಲ್ಲಿ ತುಂಬಿಕೊಳ್ಳುತ್ತಿರುವುದನ್ನು ಗಮನಿಸಿಕೊಳ್ಳಿ. ಮಂಡಲವನ್ನು ಶುದ್ಧಗೊಳಿಸುತ್ತಿದೆ ಅದನ್ನು ಕೂಡ ಗಮನಿಸಿ. ಏಕಾಗ್ರತೆಯಿಂದ ಗಮನಿಸುವುದೇ ಜ್ಞಾನ.
ನಮ್ಮ ಎಲ್ಲ ಬಹಿರಿಂದ್ರಿಯಗಳನ್ನು ದಾಟಿ ನಮ್ಮ ಅಂತರಿಂದ್ರಿಯಗಳಲ್ಲಿ ಶಕ್ತಿಯು ಹೊಂದಿಕೊಳ್ಳುವುದನ್ನು ವಿಶ್ವಶಕ್ತಿಯೇ ನಮ್ಮ ಎಲ್ಲ ಶರೀರಗಳನ್ನು ಸಪ್ತ ಶರೀರಗಳನ್ನು ವ್ಯಾಪಿಸಿಕೊಳ್ಳುತ್ತದೆ. ಕೊನೆಯ 5 ನಿಮಿಷಗಳನ್ನು ಸಹ ಶೂನ್ಯ ಸ್ಥಿತಿಯಲ್ಲಿರಿ. ಇಲ್ಲವೇ ಶ್ವಾಸವನ್ನು ಗಮನಿಸಿ. ನಿಮ್ಮ ಶಕ್ತಿಯೊಂದಿಗೆ ಪ್ರಯಾಣಿಸಿ. ಇಂದ್ರಿಯಗಳನ್ನು ದಾಟಿ ಮನಸ್ಸನ್ನ ಬುದ್ಧಿಯನ್ನ ದಾಟಿಕೊಂಡು ಆತ್ಮಸ್ಥಿತಿಯಲ್ಲಿ ತಲುಪುವುದೇ. ಆ ಆತ್ಮದ ಜಾಗೃತಿಯು ದರ್ಶನದ ಉನ್ನತೀಕರಣ ಮಾಡುವುದೇ ಧ್ಯಾನ. ನಾನು ಬರೀ ಶರೀರವನ್ನು, ನನ್ನ ಶರೀರದ ಚೈತನ್ಯ ಸ್ವರೂಪವನ್ನು, ನಾನು ಆತ್ಮ, ನಾನು ಚೈತನ್ಯ, ನಾನು ಶಕ್ತಿ ಸ್ವರೂಪ, ಆತ್ಮದ ಪ್ರಯಾಣವೇ ವಿಕಾಸ. ಆಲೋಚನೆಗಳು ಬಂದರೆ ಶ್ವಾಸವನ್ನು ಗಮನಿಸಿ. ಏನಾದರೂ ಕಾಣಿಸುತ್ತಿದ್ದರೆ, ಅನುಭವಗಳಾಗುತ್ತಿದ್ದರೆ ಅವುಗಳನ್ನೇ ಗಮನಿಸಿ.
ನಮ್ಮೊಳಗೆ ನಾಗಬಹುದು. ಬಾಹ್ಯ ಪ್ರಪಂಚದಿಂದ ಅಂತರ್ ಪ್ರಪಂಚದ ಕಡೆ ಸಾಗಿದೆ. ಅದಕ್ಕೆ ಸಾಧನವೇ ಅಂತರ್ ಇಂದ್ರಿಯಗಳ ಅನುಭವವನ್ನು ಹೊಂದುವುದೇ, ಅಂತರ್ ಇಂದ್ರಿಯಗಳ ಅನುಭವವನ್ನ ಜ್ಞಾನವನ್ನು ಶಕ್ತಿಯನ್ನ ಉನ್ನತೀಕರಿಸಿಕೊಳ್ಳುವುದೇ ಅತೀಂದ್ರಿಯ ಶಕ್ತಿ. ಕೊನೆಯ ಒಂದು ನಿಮಿಷ ವಿಶ್ವಾಸದ ಜೊತೆಯಲ್ಲಿ ಇದು ಕೊನೆಯ 30 ಸೆಕೆಂಡುಗಳು. ಕೊನೆಯ 5 ಸೆಕೆಂಡುಗಳು. 5, 4, 3, 2 ಒಂದು ಸ್ವಯಂ. ನಿಧಾನವಾಗಿ ನಿಮ್ಮ ಕೈಗಳನ್ನು ಬಿಡಿಸಿಕೊಂಡು ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ. ಲಾಸ್ಟ್ 5 ಸೆಕೆಂಡ್. 5, 4, 3, 2, 1, 0. ನಿಧಾನವಾಗಿ ಕೈಗಳನ್ನು ತೆಗೆದು ಕಣ್ಣುಗಳನ್ನು ಬಿಡ್ತಾ ನಿಮ್ಮ ಅಂಗೈಗಳನ್ನೇ ನೋಡಿಕೊಳ್ಳಿ. ಧ್ಯಾನಕ್ಕಾಗಿ, ಧ್ಯಾನ ಶಕ್ತಿಗಾಗಿ, ಧ್ಯಾನ ಮಾಸ್ಟರ್ಗಳಿಗಾಗಿ, ಎಲ್ಲ ದೇವಾನುದೇವತೆಗಳಿಗಾಗಿ, ಗುರುಗಳಿಗಾಗಿ ಪೂರ್ವಕವಾದ ಧನ್ಯವಾದಗಳನ್ನು ಚಪ್ಪಾಳೆ ಮೂಲಕ ಸಲ್ಲಿಸೋಣ. ಎಲ್ಲ ಆತ್ಮ ಬಂಧುಗಳಿಗೆ ಮತ್ತೊಮ್ಮೆ ಈ ದಿನದ ಸತ್ಸಂಗಕ್ಕೆ ಹೃತ್ಪೂರ್ವಕವಾದ ಸ್ವಾಗತ. ಆತ್ಮೀಯರೇ, ಇವತ್ತು ನಾವು ಅರ್ಥ ಮಾಡಿಕೊಳ್ಳಲಿಕ್ಕೆ ಹೊರಟಿರುವಂತಹ ವಿಷಯ ಅತೀಂದ್ರಿಯ ಶಕ್ತಿ. ಅತೀಂದ್ರಿಯ ಶಕ್ತಿ ಏನಿದು, ಅತೀಂದ್ರಿಯ ಅನ್ನುವಂತಹ ಪದದಲ್ಲಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಾದ್ರೆ, ಅತಿ ಇಂದ್ರಿಯ ಶಕ್ತಿ ಅನ್ನುವಂಥ ಮೂರು ಪದಗಳನ್ನು ನೋಡ್ತೇವೆ. ಅತಿ ಅಂದರೆ ಹೆಚ್ಚಾದುದು, ಉನ್ನತವಾದುದು, ವಿಶಿಷ್ಟವಾದುದು, ಶ್ರೇಷ್ಠವಾದುದು ಅನ್ನುವಂಥ ಅರ್ಥ ಕೊಡ್ತದೆ. ಹಾಗೆ ಇಂದ್ರಿಯ ಅಂತ ಹೇಳಿದ್ರೆ ನಮ್ಮ ಈ ಭೌತಿಕವಾದಂಥ ದೇಹ, ಹಾಗೆ ಈ ದೇಹದಲ್ಲಿರುವಂತಹ ಜ್ಞಾನೇಂದ್ರಿಯಗಳು, ಪಂಚೇಂದ್ರಿಯಗಳು, ಮನಸ್ಸು, ಬುದ್ಧಿ, ಆತ್ಮ, ಪರಮ, ಈ ಎಲ್ಲವನ್ನ ನಾವು ಇಂದ್ರಿಯಗಳು ಅಂತ. ಹಾಗೆ ನಾವು ಶಕ್ತಿ, ಶಕ್ತಿ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು, ಪ್ರತಿ ಜೀವಿಗೂ ಬೇಕೇ ಬೇಕು. ಅದು ನಮ್ಮ ಸಾಮರ್ಥ್ಯ, ಅದು ನಮ್ಮ ಚೈತನ್ಯ, ಅದೇ ನಮ್ಮ ಪ್ರಾಣ. ಅಂತ ಶಕ್ತಿಯನ್ನ ಅತ್ಯುನ್ನತ ಮಟ್ಟದಲ್ಲಿ ಹೆಚ್ಚಿಸಿಕೊಂಡಾಗ ದೊರೆಯುವುದೇ ಅತೀಂದ್ರಿಯ ಶಕ್ತಿ. ಅತೀಂದ್ರಿಯ ಶಕ್ತಿ, ಅಂತ ಅತೀಂದ್ರಿಯ ಶಕ್ತಿಯನ್ನ ಪ್ರತಿಯೊಬ್ಬರೂ ಕೂಡ ಸಂಪಾದನೆ ಮಾಡಿಕೊಳ್ಳಬಹುದು, ಸಾಧಿಸಿಕೊಳ್ಳಬಹುದು.
ಅಂತ ಅತೀಂದ್ರಿಯ ಶಕ್ತಿಯಿಂದಲೇ ನಮ್ಮ ಇಂದ್ರಿಯಾತೀತವಾದಂತಹ ಜ್ಞಾನ ಶಕ್ತಿ ಸಾಮರ್ಥ್ಯ ಗ್ರಹಿಕೆ ಅರಿವು ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ನಮ್ಮ ಬಾಹ್ಯ ಇಂದ್ರಿಯಗಳಿಗೆ, ಅಂದರೆ ಕಣ್ಣು ಕಿವಿ ಮೂಗು ನಾಲಿಗೆ ಕೈ ಕಾಲು ಚರ್ಮ, ಇವುಗಳಿಗೆ ಅರ್ಥವಾಗದೇ ಇರುವಂತಹ ತಿಳಿಯದೇ ಇರುವಂತಹ ಅರಿವಾಗದೇ ಇರುವಂತಹ ವಿಷಯವನ್ನು ಜ್ಞಾನವನ್ನು ನಮ್ಮ ಅಂತರ ಇಂದ್ರಿಯಗಳ ಮೂಲಕ ತಿಳಿದಿರುವುದೇ ಅತೀಂದ್ರಿಯ ಶಕ್ತಿ. ಅತೀಂದ್ರಿಯ ಶಕ್ತಿ, ಅಂತಹ ಅತೀಂದ್ರಿಯ ಶಕ್ತಿ ನಮಗೆ ಸಿಗಬೇಕಾದರೆ, ದಕ್ಕಬೇಕಾದರೆ ನಾವು ನಿರಂತರವಾದ ಸಾಧನೆಯನ್ನು ಮಾಡಬೇಕು. ಯಾಕೆ ಅಂತೇಳಿದ್ರೆ, ಇವತ್ತಿನ ನಮ್ಮ ಪ್ರಪಂಚ ಹೇಗಿದೆ ಅಂದರೆ, ಈ ಜಗತ್ತು ಹೇಗಿದೆ ಅಂದರೆ, ನಮ್ಮ ಕಣ್ಣಿಗೆ ಕಂಡದ್ದಷ್ಟೇ ಸತ್ಯ. ನಮಗೆ ಪ್ರಾಯೋಗಿಕವಾಗಿ ಪರೀಕ್ಷೆಗೆ ಒಳಪಟ್ಟು ನಿರೂಪಿತವಾದಾಗಲೇ ಅದು ಸತ್ಯ. ವೈಜ್ಞಾನಿಕವಾದಂತಹ ವಿಷಯವೇ ಸತ್ಯ ಎನ್ನುವಂತಹ ಸ್ಥಿತಿಯಲ್ಲಿ ನಾವಿದ್ದೇವೆ. ಇಂತಹ ವೈಜ್ಞಾನಿಕ ಜಗತ್ತಿನಲ್ಲಿ ಕಂಡದ್ದು ಮಾತ್ರವೇ ಸತ್ಯ ಎನ್ನುವಂತಹದ್ದನ್ನು ಅರಿಯುವ ಈ ಜಗತ್ತಿನಲ್ಲಿ ನಾವು ಅತೀಂದ್ರಿಯ ಶಕ್ತಿ ಅಂತೇಳಿದ್ರೆ ಕೇವಲ ಮೂಢನಂಬಿಕೆ ಅಂದ್ಕೊಳ್ತೀವಿ. ಆದರೆ ಅದು ಕೇವಲ ಮೂಢನಂಬಿಕೆ ಅಲ್ಲ, ಅದು ನಂಬಿಕೆಯಿಂದ ಸಾಧಿಸಬಲ್ಲಂತಹ ವಿಶಿಷ್ಟವಾದ ಶಕ್ತಿ. ವಿಜ್ಞಾನದಿಂದ ಸಾಧಿಸಲಾಗದೇ ಇರತಕ್ಕಂಥದ್ದನ್ನು ಸಾಧಿಸಲು ಸಾಧ್ಯ ಮಾಡಿಸುವಂತಹ ಶಕ್ತಿಯೇ ಅತೀಂದ್ರಿಯ ಶಕ್ತಿ. ವಿಜ್ಞಾನಿಗಳಿಗೆ ಸಾಧಿಸಲಾಗದ್ದನ್ನು ಈ ಆಧ್ಯಾತ್ಮ ಆತ್ಮ ಸಾಧಿಸಬಲ್ಲದು, ಅಂದರೆ ಅಂತರೇಂದ್ರಿಯ ಸಾಧಿಸಬಲ್ಲದು. ಆ ಶಕ್ತಿಯನ್ನು ನಾವು ತಿಳಿಯುವುದೇ ಅತೀಂದ್ರಿಯ ಶಕ್ತಿ. ಅಂತ ಅತೀಂದ್ರಿಯ ಶಕ್ತಿಯನ್ನು ನಾವು ತಿಳಿದಾಗ ಏನಾಗ್ತದೆ ಅಂತೇಳಿದ್ರೆ, ಈಗೆಲ್ಲ ನಾವು ಸಾಮಾನ್ಯವಾಗಿ ಗಮನಿಸ್ತಾ ಇದ್ದೀವಿ, ಇವತ್ತು ನಮ್ಮ ಮನೆಗೆ ಯಾರೋ ಒಬ್ರು ಬರ್ತಾರೆ ಅನ್ನುವಂಥದ್ದು ನಮಗೆ ಮುಂಚೆ ತಿಳಿದು ಬರುತ್ತೆ. ಅಂದರೆ ಮುಂದೆ ಆಗುವಂಥ ಘಟನೆ, ಮುಂದೆ ನಡೆಯುವಂತಹ ವಿಚಾರ ನಮಗೆ ಮುಂಚೆಯೇ ತಿಳಿದು ಬರುತ್ತೆ. ಹಾಗೆ ತಿಳಿಯೋದಕ್ಕೆ ಹೇಗೆ ಸಾಧ್ಯ ಅಂದರೆ, ನಮ್ಮ ಅಂತರಿಂದ್ರಿಯದ ಶಕ್ತಿಯಿಂದ ಮಾತ್ರ ಸಾಧ್ಯ. ಅಂದರೆ ನಮ್ಮ ಮನಸ್ಸಿಗೆ, ನಮ್ಮ ಒಳಗಿನ ಆತ್ಮಕ್ಕೆ ನಮಗನ್ಸುತ್ತೆ, ಇವತ್ತು ನಮ್ಮ ಮನೆಗೆ ಯಾರೋ ಹೊಸಬರು ಬರ್ತಾರೆ, ಇವತ್ತು ನಾವು ಕ್ಲಾಸ್ಗೆ ಹೋದಾಗ ನಮ್ಮ ಮಾಸ್ಟರ್ ಇಂಥ ವಿಷಯನ ಹೇಳ್ತಾರೆ, ಅಥವಾ ಇವತ್ತು ಈ ಭೂಮಿ ಮೇಲೆ ಯಾರೋ ಒಬ್ಬ ಮಹಾತ್ಮರು ಜನಿಸ್ತಾರೆ, ಇಂಥ ಕೆಲವು ವಿಷಯಗಳು, ಹೊಸ ಹೊಸ ವಿಷಯಗಳು, ಅಥವಾ ಈ ಭೂಮಿಯಲ್ಲಿ ಇಂಥ ವಿಕೋಪಗಳು ಈ ಸಮಯದಲ್ಲಿ ಕಾಣಿಸ್ಕೊಳ್ತವೆ ಅನ್ನುವಂಥ ಹಲವು ವಿಚಾರಗಳನ್ನು ಮುಂಚೆಯೇ ತಿಳಿದುಕೊಂಡು ಹೇಳ್ತಕ್ಕಂತಹ ಅಥವಾ ನೋಡ್ತಕ್ಕಂತಹ ಶಕ್ತಿ ಈ ಅತೀಂದ್ರಿಯ ಶಕ್ತಿ. ಅಂತ ಅತೀಂದ್ರಿಯ ಶಕ್ತಿ ಎಲ್ಲರಿಗೂ ಕೂಡ ಇದೆ, ಎಲ್ಲರೂ ಕೂಡ ಅದನ್ನು ಪಡೆಯಲಿಕ್ಕೆ ಸಾಧ್ಯ. ಅದಕ್ಕೆ ಬೇಕಾಗಿರುವಂಥದ್ದೇನು ಅಂತೇಳಿದರೆ, ಒಂದು ತಪನೆ ಇರಬೇಕು, ಅಪಾಪಿ ಇರಬೇಕು, ತೃಷೆ ಇರಬೇಕು, ಅದನ್ನು ಪಡಿಬೇಕು ಅನ್ನುವಂತಹ ಕಾತುರ ಆತುರ ಬಯಕೆ ಇರಬೇಕು. ಎರಡನೇದಾಗಿ ಶ್ರದ್ಧೆ ಇರಬೇಕು, ಅಂದರೆ ಅದನ್ನು ಪಡೆಯುವಂತಹ ಸಂಪೂರ್ಣವಾದಂತಹ ನಂಬಿಕೆಯ ಪ್ರಯತ್ನ, ಆ ಶ್ರದ್ಧೆ ಆಸಕ್ತಿ ಅತಿಯಾದ ಆಸಕ್ತಿ ಅದಿದ್ದಾಗ ಅದನ್ನು ಸಾಧಿಸಬಲ್ಲ. ಹಾಗೆ ನಮಗೆ ಇನ್ನೊಂದು ಬೇಕಾಗಿರುವಂಥದ್ದು ನಿರಂತರ ಪ್ರಯತ್ನ, ಅಂದರೆ ನಿರಂತರವಾಗಿ ನಮ್ಮನ್ನು ನಾವು ಆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಾಗ ಅದನ್ನು ಖಂಡಿತ ನಾವು ಸುಲಭವಾಗಿ ಸಾಧಿಸುತ್ತೇವೆ. ಅದರ ಜೊತೆಗೆ ನಮ್ಮ ಈ ಅತೀಂದ್ರಿಯ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲಿಕ್ಕೆ ಸಾಧಿಸಿಕೊಳ್ಳಲಿಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳೇನೇನು ಅಂತ ಹೇಳಿದ್ರೆ, ಮೊದಲನೇದಾಗಿ ಏಕಾಗ್ರತೆ. ನಾವು ಏಕಾಗ್ರತೆಯನ್ನು ಸಾಧಿಸ್ಬೇಕು ಯಾವುದೇ ಒಂದು ವಿಷಯದಲ್ಲಿ, ಯಾವುದೇ ಒಂದು ವಿಚಾರದಲ್ಲಿ, ಯಾವುದೇ ಒಂದು ಕೆಲಸದಲ್ಲಿ ನಮ್ಮನ್ನು ನಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವ
ಒಂದುಗೂಡಿಸಿಕೊಳ್ಳುವಂತಹ ಶಕ್ತಿಯನ್ನು ವೃದ್ಧಿಸಿಕೊಳ್ತೇವೆ. ಈಗ ನಾವು ಧ್ಯಾನದಲ್ಲಿ ಹೇಳಿದ್ವಿ, ವಿಶ್ವಶಕ್ತಿ ನಮ್ಮ ಆತ್ಮಶಕ್ತಿ ಒಂದಾಗಿದೆ. ಆ ಒಂದಾಗಿದೆ ಅನ್ನುವಂತಹ ಒಂದು ಅನುಭವ ನಮಗಾಗಬೇಕು ಅಂತ ಹೇಳಿದ್ರೆ ಏಕಾಗ್ರತೆ ಬೇಕು. ಅಂತ ಏಕಾಗ್ರತೆಯನ್ನು ನಾವು ಸಾಧಿಸಿದರೆ ನಾವು ಯತೀಂದ್ರಿಯ ಶಕ್ತಿಯನ್ನು ಪಡೆಯಲಿಕ್ಕೆ ಸಾಧ್ಯ. ಅಂದರೆ ಈಗ ನಾವು ಧ್ಯಾನದಲ್ಲಿ ಉಸಿರಿನೊಂದಿಗೆ ನಾವು ಏಕಾಗ್ರತೆ ಸಾಧಿಸ್ತೀವಿ, ಆವಾಗ ನಮ್ಮೊಳಗೆ ಪ್ರಯಾಣ ಮಾಡ್ತೀವಿ, ನಮ್ಮ ಆತ್ಮದರ್ಶನ ಮಾಡ್ಕೊಳ್ತೀವಿ, ಆತ್ಮದ ಉನ್ನತಿಯನ್ನು ಸಾಧಿಸ್ಕೊಳ್ತೇವೆ. ಇಲ್ಲದೇ ಇದ್ರೆ ಖಂಡಿತ ಸಾಧ್ಯ ಇಲ್ಲ. ಹಾಗೆ ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಪಾಠವನ್ನು ಕೇಳಿದರೆ ಆ ಪಾಠ ಚೆನ್ನಾಗಿ ಅರ್ಥ ಆಗುತ್ತೆ. ಅಥವಾ ನಾವು ಕೆಲಸ ಮಾಡುವಾಗ ಸಂಪೂರ್ಣ ಏಕಾಗ್ರತೆಯಿಂದ ಕೆಲಸ ಮಾಡಿದರೆ, ಮನಸ್ಸನ್ನು ಒಂದೇ ಕಡೆ ನೆಟ್ಟು ಆ ಕೆಲಸವನ್ನು ಮಾಡಿದರೆ ಆ ಕೆಲಸ ಅರ್ಥಪೂರ್ಣವಾಗಿ ಸಮಗ್ರವಾಗಿ ಅತ್ಯಂತ ಉತ್ತಮವಾಗಿ ನೆರವೇರುತ್ತೆ. ಅಂತ ಏಕಾಗ್ರತೆಯನ್ನು ಸಾಧಿಸುವುದರ ಮೂಲಕ, ಅಂದರೆ ಈ ಏಕಾಗ್ರತೆ ಕೂಡ ನಾವು ಸಾಧನೆ ಮಾಡಬೇಕು ಅಂತ ಹೇಳಿದರೆ ಧ್ಯಾನ ಬೇಕು, ಪ್ರಾಣಾಯಾಮ ಬೇಕು, ಯೋಗ ಬೇಕು. ಇಂತಹ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡು ಸಾಧನೆ ಮಾಡ್ತಾ ಹೋದರೆ ಏಕಾಗ್ರತೆಯನ್ನು ಸಾಧಿಸ್ತೀವಿ, ಏಕಾಗ್ರತೆಯಿಂದ ಅತೀಂದ್ರಿಯ ಶಕ್ತಿಯನ್ನು ಪಡೆಯುತ್ತೇವೆ. ಇದಕ್ಕಿನ್ನೂ ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಈ ವಾಮಾಚಾರ ಮಾಡುವಂಥವರು, ಕ್ಷುದ್ರ ಶಕ್ತಿಗಳನ್ನು ಜಯಿಸಿರತಕ್ಕಂಥವ್ರು, ತಮ್ಮ ವಶ ಮಾಡಿಕೊಂಡಿರ್ತಕ್ಕಂಥವ್ರು ಮಂತ್ರಗಳನ್ನು ಏಕಾಗ್ರತೆಯಿಂದ ಉಚ್ಚಾರಣೆ ಮಾಡ್ತಾರೆ. ಆ ಮಂತ್ರ ಶಕ್ತಿಯ, ಆ ಏಕಾಗ್ರತೆಯ ಶಕ್ತಿ ಅವರಲ್ಲಿ ಅತೀಂದ್ರಿಯ ಶಕ್ತಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಡುತ್ತೆ. ಹಾಗಾಗಿ ಏಕಾಗ್ರತೆ ಇದಕ್ಕೆ ಬೇಕೇ ಬೇಕು. ಇನ್ನು ಎರಡನೆಯದಾಗಿ, ನಾವು ಅತೀಂದ್ರಿಯ ಶಕ್ತಿಯನ್ನು ಸಾಧಿಸಬೇಕು ಅಂತ ಹೇಳಿದ್ರೆ, ಪ್ರತಿಯೊಬ್ಬರಲ್ಲೂ ಇದೆ, ನಮ್ಮೊಳಗೆ ಅಂತ ಅತೀಂದ್ರಿಯ ಶಕ್ತಿ ಇದೆ. ಅಂತ ಅತೀಂದ್ರಿಯ ಶಕ್ತಿಯನ್ನು ನಾವು ಸಾಧಿಸ್ಬೇಕು ಅಂತ ಹೇಳಿದ್ರೆ ಇನ್ನೊಂದೇನು ಬೇಕು ಅಂದ್ರೆ, ಪೂರ್ವಾಗ್ರಹಗಳಿಂದ ಹೊರಗೆ ಬರಬೇಕು. ಪೂರ್ವಾಗ್ರಹಗಳು ಅಂದ್ರೇನು? ನನಗೆ ಇಷ್ಟು ಗೊತ್ತು, ನನಗೆ ಈ ವಿಚಾರ ತಿಳಿದಿದೆ, ಇದು ಇಷ್ಟೇ, ಇದನ್ನ ಬಿಟ್ಟು ಬೇರೆ ಏನು ಇಲ್ಲ. ಅಥವಾ ಇನ್ನೊಬ್ಬ ವ್ಯಕ್ತಿ, ಅವರು ಹೀಗೇನೆ, ಆ ವಸ್ತು ಹೀಗೇನೆ ಅನ್ನುವಂತ ಭಾವನೆ ನಮ್ಮಲ್ಲಿರುತ್ತೆ. ಆ ಭಾವನೆಯನ್ನೇ ಇಟ್ಕೊಂಡು, ಆ ಊಹೆಯನ್ನೇ ಇಟ್ಕೊಂಡು ಅವರನ್ನ ನಾವು ನೋಡ್ತೀವಿ, ಆ ವಸ್ತುವನ್ನ ನೋಡ್ತೀವಿ, ಆ ವಿಚಾರವನ್ನ ನೋಡ್ತೇವೆ. ನಾವು ಅದನ್ನ ಬಿಟ್ಟು ಬೇರೆ ಏನಾದ್ರೂ ಬಂದ್ರೆ, ಬೇರೆ ಏನಾದ್ರೂ ತಿಳಿದ್ರೆ, ಬೇರೆ ಏನಾದ್ರೂ ವಿಚಾರಗಳನ್ನ ಬೇರೆಯವ್ರು ಹೇಳಿದ್ರು ಕೂಡ ಒಪ್ಕೊಳ್ಳೋದಿಲ್ಲ. ಇದನ್ನ ನಾವು ಬಿಡಬೇಕು. ಅಂದ್ರೆ ನಿಷ್ಪಕ್ಷಪಾತವಾಗಿ ಪೂರ್ಣ ದೃಷ್ಟಿಯಲ್ಲಿ ನೋಡುವಂತ ಮನೋಭಾವವನ್ನ ನಾವು ಬೆಳೆಸ್ಕೋಬೇಕು. ಅಂದ್ರೆ ನಮ್ಮೊಳಗೆ ಆಗುವಂತ ಅನುಭವಗಳನ್ನು, ಈಗ ನಾವು ಧ್ಯಾನ ಮಾಡಿಸುವಾಗ ಗೈಡ್ ಮಾಡ್ತಿರ್ತೀವಿ, ನಿಮ್ಮ ಉಸಿರನ್ನೇ ಗಮನಿಸಿ, ಉಸಿರನ್ನೇ ಗಮನಿಸಿ ಅಂತ. ಆ ಉಸಿರನ್ನ ಗಮನಿಸ್ತಾ ಗಮನಿಸ್ತಾ ನಿಮ್ಮೊಳಗೆ ನಡೆಯೋ ಕ್ರಿಯೆಗಳನ್ನ ನೀವು ಗಮನಿಸ್ತಾ ಹೋಗ್ಬೇಕು. ಏ ಇವ್ರು ಇಷ್ಟ ಹೇಳ್ತಾರೆ ಬಿಡು ಅಂದ್ಕೊಂಡು ನೀವು ಅಷ್ಟರಾಗೆ ಇದ್ರೆ ಅಲ್ಲೇ ಇರ್ತೀರಿ, ಏನು ಅನುಭವ ಆಗೋದಿಲ್ಲ, ಏನು ಸಾಧಿಸೋದಿಲ್ಲ. ನಿಮ್ಮ ಉಸಿರನ್ನ ಗಮನಿಸ್ತಾ ನಿಮ್ಮೊಳಗೆ ನಡೆಯೋದನ್ನ ಗಮನಿಸ್ತಾ ಗಮನಿಸ್ತಾ ಹೋಗ್ತಾ ಇರ್ಬೇಕು. ಆ ಉಸಿರನ್ನ ನಂಬಬೇಕು. ಆ ಉಸಿರು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಲ್ಲಿಗೆ ಹೋಗ್ತಾ ಇರ್ಬೇಕು. ಆ ಏಕಾಗ್ರತೆಯಿಂದ ಅದ್ರ ಜೊತೆಯಲ್ಲಿ ನಾವು ಪ್ರಯಾಣ ಮಾಡ್ತಾ ಹೋದಾಗ ಯಾವುದೇ ನಿಯಮ ಇಟ್ಕೊಳ್ಳದೆ, ಯಾವುದೇ ಭಯ ಇಟ್ಕೊಳ್ಳದೆ, ಅಥವಾ ನಂಬಿಕೆ ಇಟ್ಕೊಳ್ಳದೆ, ಅಥವಾ ಶ್ರದ್ಧೆ ಇಟ್ಕೊಳ್ಳದೆ, ಯಾವುದೇ ಒಂದು ನಿಶ್ಚಿತವಾದಂಥ ವಿಷಯ ಇಟ್ಕೊಳ್ಳದೆ ಫ್ರೀಯಾಗಿ ಸಂಪೂರ್ಣವಾದಂತಹ ಮನೋಭಾವದೊಂದಿಗೆ ಹೋಗ್ಬೇಕು, ಪೂರ್ಣ ದೃಷ್ಟಿಯೊಂದಿಗೆ ಹೋಗ್ಬೇಕು. ಆಗ ಆ ಪೂರ್ಣ ದೃಷ್ಟಿಯೊಂದಿಗೆ, ಸಮಗ್ರವಾದಂಥ ಭಾವನೆಯೊಂದಿಗೆ ನಾವು ಮುಂದುವರಿತಾ ಹೋದಾಗ ನಾವು ಅತೀಂದ್ರಿಯ ಶಕ್ತಿಯನ್ನು ಪಡಿತೇವೆ. ಯಾಕೆ ಅಂತ ಹೇಳಿದ್ರೆ, ನಾವು ಆಳಕ್ಕೆ ಹೋಗ್ಬೇಕು. ಗಾಳಿಯಷ್ಟು ಹಗುರವಾಗದಿದ್ದರೆ ನಾವು ಆಕಾಶದಲ್ಲಿ ಹಾರಾಡ್ಲಿಕ್ಕೆ ಸಾಧ್ಯ ಇಲ್ಲ, ವಿಮಾನವನ್ನು ಹಾರಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಹಾಗೆ ನಾವು ಊಹೆಯಿಂದ, ಈ ಪೂರ್ವಾಗ್ರಹದ ಭಾವನೆಗಳಿಂದ ಹೊರ ಬರದೇ ಹೋದ್ರೆ ನಾವು ಯಾವ ಶಕ್ತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಪೂರ್ವಾಗ್ರಹಗಳಿಂದ ಹೊರಗೆ ಬರಬೇಕು. ನೆಕ್ಸ್ಟ್ ಮೂರನೇದಾಗಿ, ಅತೀಂದ್ರಿಯ ಅಲೆಗಳನ್ನು ನಿರಾಕರಿಸದೆ ಮುಂದುವರಿಬೇಕು. ಅಂದ್ರೆ ಅತೀಂದ್ರಿಯ ಅಲೆಗಳು, ಈಗ ನಾನು ಧ್ಯಾನ ಮಾಡ್ತಾ ಇದ್ದೀನಿ, ನನ್ನೊಳಗೆ ಏನೋ ಬರ್ತಾ ಇದೆ, ಏನೋ ಆಗ್ತಾ ಇದೆ, ಅದನ್ನು ನಿಲ್ಸಕ್ಕೆ ಹೋಗ್ಬಾರ್ದು. ಏ ಇದೇನ ಸರಿ ಇಲ್ಲ ಅಂದ್ಕೊಳ್ಬಾರ್ದು, ಅಥವಾ ಇದೇನೋ ನನಗೆ ಭಯ ಉಂಟು ಮಾಡ್ತಾ ಇದೆ ಅಂದ್ಕೊಳ್ಬಾರ್ದು. ಅದೇನು ಆಗ್ತಾ ಇರುತ್ತೆ ಅದನ್ನು ಗಮನಿಸ್ತಾ ಹೋಗ್ಬೇಕು, ಅದನ್ನು ತಿಳಿತಾ ಹೋಗ್ಬೇಕು, ಅದನ್ನು ಪರೀಕ್ಷೆ ಮಾಡ್ತಾ ಹೋಗ್ಬೇಕು, ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗ್ಬೇಕು. ಅಂದರೆ ಅದರ ಜೊತೆ ಜೊತೆಯಲ್ಲೇ ಸಾಗುತ್ತಾ ಹೋದಾಗ ನಾವೇನಾಗ್ತೀವಿ, ಅತೀಂದ್ರಿಯ ಶಕ್ತಿಯ ಕಡೆ ಪ್ರಯಾಣ ಮಾಡ್ತೀವಿ.
ಆ ನಮಗೇನೇ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ನಮಗೆ ಹೊಸ ಹೊಸದನ್ನ ತಿಳಿಸ್ತಾ ಕಲಿಸ್ತಾ ಮಾರ್ಗದರ್ಶನ ಮಾಡ್ತಾ ಹೋಗ್ತಿರುತ್ತೆ, ಅದನ್ನ ಗಮನಿಸ್ಕೋಂತ ಹೋಗ್ಬೇಕು. ಹಾಗಾಗಿ ಏನೇ ಬರಲಿ, ಏ ಇದು ನನಗೆ ಸಂಬಂಧಪಟ್ಟಿಲ್ಲ, ಇದು ನಮ್ಮದಲ್ಲ ಅನ್ನುವಂಥದ್ದಿರಬಾರ್ದು ಅಂತ ರೀತಿಯಲ್ಲಿ ನಾವು ಮುಂದುವರೆದಿದ್ದೆ ಆದರೆ ಅತೀಂದ್ರಿಯ ಶಕ್ತಿಯನ್ನ ಪಡೆಯಲಿಕ್ಕೆ ಸಾಧ್ಯ. ಹಾಗೆ ಮತ್ತೊಂದೇನು ಅಂತ ಹೇಳಿದ್ರೆ ಸೂಕ್ಷ್ಮವಾಗಿ ಗಮನಿಸುವಂಥದ್ದು, ಯಾವುದನ್ನೇ ಆಗಲಿ ಪ್ರತಿ ಕ್ಷಣ ಸೂಕ್ಷ್ಮವಾಗಿ ಗಮನಿಸ್ಬೇಕು. ಅಂದರೆ ಬಹಳ ಬಹಳ ಎಚ್ಚರಿಕೆಯಿಂದ ಜಾಗೃತರಾಗಿ ಪ್ರತಿ ವಿಷಯವನ್ನು, ಪ್ರತಿ ಕೆಲಸವನ್ನು, ಪ್ರತಿ ವ್ಯಕ್ತಿಯನ್ನು, ಪ್ರತಿ ವಿಚಾರವನ್ನು, ಪ್ರತಿ ನಡೆಯನ್ನು, ಪ್ರತಿ ನುಡಿಯನ್ನು ಬಹಳ ಬಹಳ ತೀಕ್ಷ್ಣವಾಗಿ ಸೂಕ್ಷ್ಮವಾಗಿ ಗಮನಿಸುತ್ತಾ ಹೋದಾಗ ಪ್ರತಿ ಸಣ್ಣ ಘಟನೆಯಲ್ಲೂ ಏನೋ ಒಂದು ದೊಡ್ಡ ಶಕ್ತಿ ಇರುವಂಥದ್ದು ನಮಗೆ ಗೊತ್ತಾಗ್ತದೆ. ಅದಕ್ಕೆ ನಮ್ಮ ಸಾಮಾನ್ಯರು ಗ್ರಾಮಾಂತರದ ಜನ ಹೇಳ್ತಾರೆ ಏನಂತೇಳಿ ಅಂತೇಳಿದ್ರೆ, ಸೂಕ್ಷ್ಮದಲ್ಲಿಯೇ ಅಖಂಡವಿದೆ ಅಂತ. ಸೂಕ್ಷ್ಮದಲ್ಲಿಯೇ ಅಖಂಡವಿದೆ ಅಂದ್ರೆ ಆ ಅಖಂಡವಾದಂತಹ ಶಕ್ತಿ ಪ್ರತಿಯೊಂದರಲ್ಲೂ ಇದೆ ಅನ್ನೋದನ್ನ ನಾವು ತಿಳಿಬೇಕು ಅಂದ್ರೆ ಸೂಕ್ಷ್ಮವಾಗಿ ಗಮನಿಸುವಂತ ಮನೋಭಾವವನ್ನ ಬೆಳೆಸ್ಕೋಬೇಕು. ಆಗ ನಮಗೆ ಭಯ, ಆತಂಕ, ಕಸಿವಿಸಿ, ಒಳ್ಳೆಯದು ಕೆಟ್ಟದ್ದು ಅವೆಲ್ಲವೂ ದೂರ ಆಗಿ ಅನಂತತೆ ಕಡೆಗೆ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು, ಅತೀಂದ್ರಿಯ ಶಕ್ತಿಯನ್ನು ನಾವು ಪಡಿಬೇಕು ಅಂದರೆ ನಮ್ಮ ಆತ್ಮಶಕ್ತಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ಪ್ರಕೃತಿಯ ಜೊತೆಯೇ ಇರಬೇಕು, ಪ್ರಕೃತಿಯಲ್ಲಿ ಒಂದಾಗಬೇಕು, ಪ್ರಕೃತಿಯ ಸಾಂಗತ್ಯವನ್ನು ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ಬೇಕು. ಅಂದರೆ ನಿಸರ್ಗದಲ್ಲಿ, ಪ್ರಕೃತಿಯಲ್ಲಿ ಭೌಗೋಳಿಕವಾಗಿ ನಾವು ನೀರು, ಮರ, ಗಿಡ, ಪ್ರಾಣಿ, ಪಕ್ಷಿ, ಬೆಟ್ಟ, ಗುಡ್ಡ, ಗುಹೆ ಇಂಥ ಅವುಗಳ ಜೊತೆ ಜೊತೆ ಹೆಚ್ಚೆಚ್ಚು ಹೆಚ್ಚೆಚ್ಚು ಸಂಪರ್ಕದಲ್ಲಿದ್ದಾಗ ಅವುಗಳ ಕ್ರಿಯೆಗಳು, ಅವುಗಳ ಚಟುವಟಿಕೆಗಳು, ಅವುಗಳ ಪ್ರತಿಕ್ರಿಯೆಗಳು ನಮಗೆ ಹೊಸ ಹೊಸದನ್ನು ತಿಳಿಸ್ತಾ ಹೋಗ್ತವೆ. ಅಥವಾ ಸೃಷ್ಟಿ ಕ್ರಿಯೆಯ ಎಲ್ಲ ವಿಚಾರಗಳನ್ನು ನಮಗೆ ಗ್ರಹಿಸಲಿಕ್ಕೆ ಸಹಾಯ ಮಾಡ್ತವೆ. ಹಾಗಾಗಿ ಪ್ರಕೃತಿಯೊಂದಿಗೆ ಒಂದಾಗೋದ್ರಿಂದ, ಪ್ರಕೃತಿಯ ಸಾಂಗತ್ಯವನ್ನು ಹೆಚ್ಚೆಚ್ಚು ಮಾಡುವುದರ ಮೂಲಕ ಭೌತಿಕವಾದಂತಹ ಜೀವನಕ್ಕಿಂತ ನಿಸರ್ಗದತ್ತವಾದಂತಹ ಜೀವನವನ್ನು ಸಾಧಿಸ್ತಾ ಹೋದಾಗ ನಾವು ಈ ಒಂದು ಅತೀಂದ್ರಿಯ ಶಕ್ತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಇಂಥ ಅತೀಂದ್ರಿಯ ಶಕ್ತಿಯ ನಿದರ್ಶನಗಳನ್ನು ನೀವು ಹಲವಾರು ಕಡೆ ನೋಡ್ತೀರ. ಅದರಲ್ಲಿ ನೀವು ನೋಡಿ ಕೆಲವೊಂದು ಉದಾಹರಣೆಗಳು ನೋಡೋಣ. ಏನು ಅಂತ ಹೇಳಿದ್ರೆ, ಈಗ ಮಂಟೆ ಸ್ವಾಮಿ ಅಂತ ಒಬ್ರು ಸ್ವಾಮಿಗಳಿದ್ರು. ಅವರು ಈ ಭೂಮಿಯ ಮೇಲೆ ಬದುಕುವಂತಹ ಸಂದರ್ಭದಲ್ಲಿ ತಮ್ಮ ಪುರಾಣದಲ್ಲಿ ಹೇಳ್ಕೊಳ್ತಾರಂತೆ, ಈ ಭೂಮಿಗೆ ಕ್ಷಯ, ಪ್ಲೇಗ್ ಅಂತ ಪ್ರಕೃತಿ ವಿಕೋಪಗಳ ಹಾವಳಿ ಆಗುತ್ತೆ ಅನ್ನುವಂಥದ್ದನ್ನ ಅವರು ತಮ್ಮ ಅಂತರಿಂದ್ರಿಯಗಳಿಂದ ತಿಳಿದುಕೊಂಡರು. ಕಲ್ಕೆಯ ಆಗಮನ ಆಗುತ್ತೆ, ಈ ಭೂಮಿಗೆ ಹಲವಾರು ಕ್ಷುದ್ರ ಶಕ್ತಿಗಳು ಆವರಿಸ್ಕೊಳ್ತವೆ ಅಂತೇಳಿ ತಿಳಿದುಕೊಂಡರು. ಹಾಗೆ ತಿಳಿದುಕೊಂಡ ತಕ್ಷಣವೇ ಅವರು ಅವುಗಳನ್ನು ತಡೆಯಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ ಈ ಸೃಷ್ಟಿಯ ಕ್ರಿಯೆ ಒಂದೊಂದು ಒಂದೊಂದು ನಡಿಬೇಕಾದದ್ದು ನಡೀತಲೇ ಇರುತ್ತೆ. ಆದರೆ ಇವರು ತಮ್ಮ ಪ್ರಯತ್ನದಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನು ತಡೆದು ಆ ಕಲ್ಕಿಯ ಆಗಮನದ ವೇಳೆಗೆ ಅವರು ಈ ಲೋಕವನ್ನು ತೊರೆದರು. ಹೀಗೆ ಆ ಒಂದು ಆಗ್ತಕ್ಕಂಥ ಅಪಾಯಗಳನ್ನು ತಡೆದು ಸರಿಪಡಿಸಿಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ಈ ಅತೀಂದ್ರಿಯ ಶಕ್ತಿ ನಮಗೆ ದೊರಕಿಸಿಕೊಟ್ಟದ್ದನ್ನು ಆ ಮಂಟೇಸ್ವಾಮಿ ಪುರಾಣದಲ್ಲಿ ನಾವು ನೋಡ್ತೇವೆ. ಹಾಗೆಯೇ ಈ ಅತೀಂದ್ರಿಯ ಶಕ್ತಿಯಿಂದ ನಾವು ಇನ್ನೇನು ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಹಿಮಾಲಯದಲ್ಲಿ ತಪಸ್ವಿಗಳು, ಗುರುಗಳು, ಸನ್ಯಾಸಿಗಳು, ಋಷಿಮುನಿಗಳು ತಾವು ಈ ಭೂಮಿಯ ಮೇಲೆ ಏಕೆ ಬಂದಿದ್ದೀವಿ ಅನ್ನೋದನ್ನು ತಿಳಿದಿರ್ತಾರೆ. ಹಾಗೆಯೇ ನಮ್ಮ ಶಿಷ್ಯರು ಎಲ್ಲೆಲ್ಲಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಅವರು ನಮ್ಮ ಬಳಿಗೆ ಯಾವಾಗ ಬರ್ತಾರೆ, ಅವರಿಗೆ ನಾನು ಜ್ಞಾನವನ್ನು ನೀಡುವುದು ಯಾವಾಗ, ಮಾರ್ಗದರ್ಶನ ಮಾಡೋದು ಹೇಗೆ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ತಿಳಿದಿರ್ತಾರೆ. ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ ಒಂದೆರಡ ನೋಡೋಣ. ಈ ಒಬ್ಬ ಯೋಗಿಯ ಆತ್ಮಕಥೆಯಲ್ಲಿ ಯೋಗಾನಂದ ಪರಮಹಂಸ ಯೋಗಾನಂದ ಅವರು ತಮ್ಮ ಗುರುಗಳನ್ನು ಹುಡುಕಿಕೊಂಡು ಹೋಗ್ತಾರೆ. ಹಾಗೆ ಗುರುಗಳನ್ನು ಹುಡುಕಿಕೊಂಡು ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಅವರು ಹಿಮಾಲಯಕ್ಕೆ ಹೋದರು. ಹಾಗೆ ಹೋದಂತಹ ಸಂದರ್ಭದಲ್ಲಿ
ಅಲ್ಲಿಯ ಗುರುಗಳು ಇವರಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ಇವರ ಬರುವಿಕೆಗಾಗಿ ಕಾಯ್ತಾ ಇದ್ದಂತೆ. ಹಾಗೆ ಬರುವಿಕೆಗಾಗಿ ಕಾಯ್ತಾ ಇದ್ದಂತಹ ಗುರುಗಳು ಇವರನ್ನ ಕಂಡ ತಕ್ಷಣ ನಿಮ್ಮ ಗುರುಗಳು ಹೀಗೆ ಹೇಳಿ ಕಳಿಸಿದ್ದಾರಲ್ಲವೇ ಎಂಬುದಾಗಿ ಪ್ರಶ್ನಿಸುತ್ತಾ ಅವರಿಗೆ ಆಶ್ಚರ್ಯವನ್ನು ಉಂಟು ಮಾಡ್ತಾರೆ. ಹಾಗೂ ಅವರಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಹಿಂದೆ ನಿಮ್ಮ ಗುರುಗಳು ಏನೇನು ಪಾಠ ಮಾಡಿದ್ದಾರೆ, ವಿಷಯ ಹೇಳ್ಕೊಟ್ಟಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ ಅನ್ನೋದನ್ನೆಲ್ಲ ಅವರಿಗೆ ಜ್ಞಾಪಿಸುತ್ತಾ ಅವರಿಗೆ ಹೊಸ ಜ್ಞಾನವನ್ನು ಕೊಡ್ತಾರೆ. ಇದು ಅತೀಂದ್ರಿಯ ಶಕ್ತಿಯಿಂದ ಸಾಧ್ಯ. ಅಂದರೆ ಇಂತಹ ಅವರೇ ಈ ಶಿಷ್ಯರಾಗಿ ಇಂಥ ಸಮಯಕ್ಕೆ ನನ್ನ ಬಳಿಗೆ ಬರ್ತಾರೆ, ಇಂಥ ಅವರೇ ನನಗೆ ಕಳಿಸ್ಕೊಡ್ತಾರೆ, ಅವ್ರು ಹೇಗಿದ್ದಾರೆ ಎಲ್ಲಿದ್ದಾರೆ ಅನ್ನುವಂಥದ್ದನ್ನು ಅವರು ತಿಳಿದುಕೊಳ್ಳುವ ಶಕ್ತಿಯನ್ನು ಹೊಂದಿರ್ತಾರೆ. ಹಾಗೆಯೇ ಇನ್ನೊಂದು ಅಂತ ಹೇಳಿದ್ರೆ ಅಚ್ಚರಿ ಮೂಡಿಸಿದಂತಹ ಲಾಮಾ ಅವರ ಘಟನೆ. ಲಾಮಾ ಅವರು ಕೂಡ ಒಬ್ಬ ಗುರುವಿನಿಂದ ಆ ಗುರುಗಳ ಹುಡುಕಿಕೊಂಡು ಹೋಗ್ತಾರೆ, ಗುರುಗಳನ್ನು ಹುಡುಕಿಕೊಂಡು ಹೋಗ್ತಾರೆ. ಆ ಲಾಮಾ ಅವರ ಬಳಿಗೆ ಅವರು ಹೋದಾಗ ಅವರು ಕೂಡ ಅದೇ ರೀತಿ ಹೇಳ್ತಾರಂತೆ ಶಿಷ್ಯನಿಗೆ, ಏನಂತೇಳಿ, ನೀವು ಈ ಒಂದು ಅತೀಂದ್ರಿಯ ಶಕ್ತಿಯ ಜ್ಞಾನವನ್ನು ಪಡೆಯಲಿಕ್ಕೆ ಬಂದಿದ್ದೀರಿ ಅಂತೇಳಿ. ಅವರು ಆ ಒಂದು ತುಂಬಾ ಕಷ್ಟಗಳನ್ನು ಅನುಭವಿಸ್ತಿದ್ದಂತಹ ಇವರು, ವಾಮಾಚಾರಕ್ಕೆ ಬಲಿಯಾಗಿದ್ದಂತಹ ಅವರು, ಆ ವಾಮಾಚಾರದ ಶಕ್ತಿಗಳನ್ನೆಲ್ಲ ಕಲಿಯಲಿಕ್ಕಾಗಿಯೇ ಅವರು ಗುರುವನ್ನು ಹುಡುಕಿಕೊಂಡು ಹೋಗಿದ್ರು. ಅಂತಹ ವಿಚಾರವನ್ನ ಆ ಗುರು ಇವರು ಬಂದ ತಕ್ಷಣವೇ ಹೇಳ್ತಾರೆ. ಹೀಗೆ ಅತೀಂದ್ರಿಯ ಶಕ್ತಿಯಿಂದ ಇವು ಸಾಧ್ಯ ಇದೆ. ಹೀಗಾಗಿ ಅತೀಂದ್ರಿಯ ವಿಷಯಗಳನ್ನ, ಅತೀಂದ್ರಿಯ ಶಕ್ತಿಗಳನ್ನ, ಅತೀಂದ್ರಿಯ ಘಟನೆಗಳನ್ನ ನಾವು ತಿಳಿದುಕೊಳ್ಳಲಿಕ್ಕೆ ಈ ಶಕ್ತಿಯಿಂದ ಸಾಧ್ಯ. ಈ ಶಕ್ತಿ ಪ್ರಾಣಿಗಳಲ್ಲಿ ಹೆಚ್ಚಾಗೇ ಇರ್ತದೆ. ಹೇಗೆ ಅಂತ ಹೇಳಿದ್ರೆ ಅವು ಪ್ರಕೃತಿಯೊಂದಿಗೇ ಇರ್ತವೆ. ಈಗ ಪ್ರಕೃತಿಯಲ್ಲಿ ಒಂದು ಸುನಾಮಿ ಘಟನೆ ಆಗ್ಬೋದು, ಗುಡುಗು ಸಿಡಿಲು ಬರ್ತಕ್ಕಂಥದ್ದಾಗ್ಬೋದು, ಮಳೆ ಬರ್ತಕ್ಕಂಥದ್ದಾಗ್ಬೋದು, ಪ್ರಾಣಿಗಳಿಗೆ ಬೇಗ ತಿಳಿತವೆ. ಹಾಗೆ ಮಳೆ ಬರ್ತಕ್ಕಂಥ ಸೂಚನೆ ಕಂಡ ತಕ್ಷಣವೇ ಆ ಪ್ರಾಣಿಗಳೇನ್ ಮಾಡ್ತವೆ, ಗೂಡನ್ನು ಸೇರ್ಕೊಳ್ತವೆ ಅಥವಾ ರಕ್ಷಣೆಯ ಸ್ಥಳವನ್ನು ಸೇರ್ಕೊಳ್ತವೆ. ಅಥವಾ ಅಂತ ಒಂದು ಅತೀಂದ್ರಿಯ ಶಕ್ತಿಯ ಅಥವಾ ಘಟನೆಯ ಒಂದು ವಿಚಾರ ತಿಳಿತಿದ್ದಂಗೆ ನಾಯಿಗಳು ಕೂಗ್ತವೆ. ಹೀಗೆ ಅಂತಹ ಶಕ್ತಿಯನ್ನ ಪ್ರಾಣಿಗಳು ಸಹಜವಾಗಿ ಹೊಂದಿರುತ್ತವೆ. ಆ ರೀತಿಯಲ್ಲಿ ನಾವು ಅತೀಂದ್ರಿಯ ಶಕ್ತಿಯನ್ನ ಪಡ್ಕೊಳ್ತಕ್ಕಂತಹ ಸಾಧ್ಯತೆ ಯಾವಾಗುತ್ತೆ ಅಂದ್ರೆ ಪ್ರಕೃತಿಯೊಂದಿಗೆ ಇದ್ದಾಗ ಮಾತ್ರವೇ ಸಾಧ್ಯ ಆಗುತ್ತೆ. ಇಂತಹ ಅತೀಂದ್ರಿಯ ಶಕ್ತಿಯನ್ನ ನಾವು ಸಾಧಿಸ್ಬೇಕು ಅಂತ ಹೇಳಿದ್ರೆ ನಾವು ಈ ಇಂದ್ರಿಯಗಳನ್ನ ಹತೋಟಿಗೆ ತಗೋಬೇಕು ಅಥವಾ ಸಾಧಿಸ್ಬೇಕು, ಇಂದ್ರಿಯಗಳ ವಶವನ್ನ ಮಾಡ್ಕೋಬೇಕು, ಇಂದ್ರಿಯಗಳ ಗೆಲುವನ್ನ ಪಡಿಬೇಕು. ಹೇಗೆ ಇಂದ್ರಿಯಗಳ ಗೆಲುವನ್ನ ಪಡೆಯೋದು? ಯಾಕೆ ಅಂದ್ರೆ ಈ ಶರೀರ ದಶ ಇಂದ್ರಿಯಗಳಿಂದ ಕೂಡಿದೆ. ಅಂದ್ರೆ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಇಲ್ಲಿ ನಮಗೆ ಬಹಳ ಪ್ರಮುಖ ಪಾತ್ರ ವಹಿಸ್ತವೆ. ಪಂಚ ಜ್ಞಾನೇಂದ್ರಿಯಗಳು ಅಂತ ಹೇಳಿದ್ರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಐದು ಪಂಚೇಂದ್ರಿಯಗಳು. ಇಲ್ಲಿ ನೋಡಿ, ಕಣ್ಣುಗಳು ಏನ್ ಮಾಡ್ತವೆ? ಕೇವಲ ನೋಡ್ತವೆ, ನೋಡಿದ್ದನ್ನ ನಮ್ಮ ನರವಾಯುಗಳ ಮೂಲಕ ಮೆದುಳಿಗೆ ಕಲ್ಪಿಸ್ತವೆ, ಮನಸ್ಸಿಗೆ ಸಂಬಂಧ ಕಲ್ಪಿಸ್ತವೆ, ಮನಸ್ಸು ಅದನ್ನು ಸ್ವೀಕರಿಸುತ್ತೆ, ಅದನ್ನ ಆನಂದಿಸುತ್ತೆ, ಅಲ್ಲಿಂದ ಬುದ್ಧಿಗೆ ಹೋಗುತ್ತೆ, ಬುದ್ಧಿಯಿಂದ ಆತ್ಮಕ್ಕೆ ಹೋಗುತ್ತೆ, ಆತ್ಮ ಅನುಭೂತಿಯನ್ನು ಹೊಂದುತ್ತದೆ. ಹಾಗೆ ಕಿವಿಗಳು ಇಂಪಾದ ನಾದವನ್ನು, ಕರ್ಕಶ ನಾದವನ್ನು, ಎಲ್ಲ ನಾದವನ್ನ ಶಬ್ದವನ್ನ ಗ್ರಹಿಸ್ತವೆ, ತಮ್ಮ ನರವಾಹಿನಿಗಳ ಮೂಲಕ ಎದುಳಿಗೆ ತಲುಪಿಸ್ತವೆ. ಹಾಗೆ ಮೂಗು ಸುಗಂಧದ ವಾಸನೆಯನ್ನ, ಹಾಗೆ ನಾಲಿಗೆ ರುಚಿಯನ್ನ, ಚರ್ಮ ತಂಪು ಅಥವಾ ಶಾಖದ ಸ್ಪರ್ಶಗಳನ್ನು ತಿಳಿಸಿ ಕೊಡುತ್ತೆ. ಹೀಗೆ ಈ ಜ್ಞಾನೇಂದ್ರಿಯಗಳು ತಮ್ಮ ಸ್ಪರ್ಶಕ್ಕೆ ಬಂದಂತ ಬಾಹ್ಯವಾಗಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳ ವಿಚಾರಗಳನ್ನ ತಮ್ಮ ಮೂಲಕ ಮನಸ್ಸಿಗೆ, ಬುದ್ಧಿಗೆ, ಆತ್ಮಕ್ಕೆ ಕಳಿಸಿಕೊಡ್ತವೆ. ಆಗ ಆತ್ಮ ಮನಸ್ಸು ಅದನ್ನು ಅನುಭವಿಸುತ್ತಾ ಹೋದಾಗ ಆತ್ಮಾನುಭೂತಿಯನ್ನು ಅಂತಿಮವಾಗಿ ಹೊಂದುತ್ತೆ. ಹೀಗಾಗಿ ಈ ಪ್ರಪಂಚದ ಎಲ್ಲ ಜ್ಞಾನವನ್ನು ಶೇಖರಿಸಿಕೊಳ್ಳುವ, ಪಡೆದುಕೊಳ್ಳುವಂತಹ ಶಕ್ತಿಯನ್ನು ತಿಳಿಸುವಂಥವೇ ಈ ಜ್ಞಾನೇಂದ್ರಿಯಗಳು. ಆದರೆ ಈ ಜ್ಞಾನೇಂದ್ರಿಯಗಳನ್ನೆಲ್ಲ ನಾವು ನಮ್ಮ ಈ ಅಂತರೇಂದ್ರಿಯಗಳಿಗೆ ಸಂಪರ್ಕಿಸಿಕೊಂಡಾಗ ನಮ್ಮ ಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತಾ ಹೋಗುತ್ತೆ. ಆ ಅಂತರೇಂದ್ರಿಯದ ಶಕ್ತಿ ವಿಕಾಸವಾಗುತ್ತಾ ಹೋಗುತ್ತೆ. ಆ ಅಂತರೇಂದ್ರಿಯಗಳೇ ಮನಸ್ಸು, ಬುದ್ಧಿ, ಆತ್ಮ.
ಆ ಆತ್ಮದವರೆಗೆ ನಾವು ಪ್ರಯಾಣ ಮಾಡಬೇಕು ಅಂದ್ರೆ ಧ್ಯಾನ ಮಾಡಲೇಬೇಕು. ಪ್ರತಿಯೊಂದು ಅಷ್ಟೇ, ಇದು ಒಳ್ಳೆಯದು ಕೆಟ್ಟದ್ದು, ಇದು ಸರಿಯಲ್ಲ ಇದು ಸರಿ ಇದೆ ಅನ್ನುವಂಥದ್ದಕ್ಕಿಂತ ಬಂದದ್ದನ್ನೆಲ್ಲ ಸ್ವೀಕರಿಸುತ್ತಾ ಎಲ್ಲದರಲ್ಲೂ ಆನಂದವನ್ನು ಕಾಣುತ್ತಾ ನಮ್ಮೊಳಗೆ ನಾವು ಮುಂದುವರಿತಾ ಹೋದ್ರೆ ಆತ್ಮಾನುಭೂತಿಯನ್ನು ಹೊಂದುತ್ತೆ. ಯಾಕೆಂದ್ರೆ ಈ ಸೃಷ್ಟಿಯಲ್ಲಿ ಒಳ್ಳೆಯದು ಕೆಟ್ಟದ್ದು ಅನ್ನುವಂಥದ್ದಿಲ್ಲ, ಎಲ್ಲವೂ ಒಂದೇ, ಎಲ್ಲವೂ ಒಂದೇ. ಹಾಗೆ ಒಳ್ಳೆಯದು ಕೆಟ್ಟದ್ದು ಅನ್ನುವಂಥದ್ದು ಯಾವಾಗ ನಮ್ಮ ಈ ಪರಿಸ್ಥಿತಿಗೆ ತಕ್ಕಂತೆ, ನಮ್ಮ ಸಂಸ್ಕೃತಿಗೆ ತಕ್ಕಂತೆ, ನಮ್ಮ ಜ್ಞಾನಕ್ಕೆ ತಕ್ಕಂತೆ, ಅದು ನಮಗೆ ಚೆನ್ನಾಗಿಲ್ಲ ಅನಿಸಿದ್ರೆ ಕೆಟ್ಟದ್ದು ಅಂತೀವಿ, ಚೆನ್ನಾಗಿದೆ ಅನಿಸಿದ್ರೆ ಒಳ್ಳೆಯದು ಅಂತೀವಿ. ಅದು ನಮ್ಮ ಪರಿಸ್ಥಿತಿ ಜ್ಞಾನಕ್ಕೆ ತಕ್ಕಂತೆ ಇದೆಯೇ ಹೊರತು ಈ ಸೃಷ್ಟಿಯಲ್ಲಿ ಇದು ಒಳ್ಳೆಯದು ಇದು ಕೆಟ್ಟದ್ದು ಅನ್ನುವಂಥದ್ದು ಇಲ್ಲ. ಹಾಗಾಗಿ ಯಾವುದೇ ಬರಲಿ, ಅದನ್ನು ನಾವು ನಮ್ಮ ಆಳಕ್ಕೆ ತೆಗೆದುಕೊಂಡು ಹೋದಾಗ ಮಾತ್ರವೇ ಅದರ ಅತೀಂದ್ರಿಯ ಶಕ್ತಿಯ ಅನುಭವಕ್ಕೆ ಅದನ್ನು ತಲುಪಿಸ್ಲಿಕ್ಕೆ ಸಾಧ್ಯ, ಆ ಅತೀಂದ್ರಿಯ ಜ್ಞಾನ ಶಕ್ತಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಕರ್ಮೇಂದ್ರಿಯಗಳು, ಕರ್ಮೇಂದ್ರಿಯಗಳು ಅಂದರೆ ಕೈಗಳು, ಕಾಲುಗಳು, ಬಾಯಿ, ಮತ್ತೆ ಚರ್ಮ, ಗುದದ್ವಾರ, ಮತ್ತೆ ಜನನೇಂದ್ರಿಯ. ಐದು, ಕೈಗಳು, ಕಾಲುಗಳು, ಬಾಯಿ, ಮತ್ತೆ ಗುದದ್ವಾರ, ಜನನೇಂದ್ರಿಯ. ಈ ಐದು ಅಂಗಗಳ ಮೂಲಕ ನಾವು ಕ್ರಿಯೆಗಳನ್ನು ಮಾಡ್ತಾ ಇರ್ತೀವಿ, ಚಟುವಟಿಕೆಗಳನ್ನು ಮಾಡ್ತಿರ್ತೀವಿ, ಕೆಲಸಗಳನ್ನು, ಕರ್ಮಗಳನ್ನು ಮಾಡ್ತಿರ್ತೀವಿ. ಈ ಕರ್ಮಗಳನ್ನು ಮಾಡೋದ್ರ ಮೂಲಕ ನಾವು ಕರ್ಮಗಳನ್ನು ಅನುಭವಿಸ್ತಾ ಹೋಗ್ತೀವಿ, ಇಲ್ಲ ಕರ್ಮಗಳನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗ್ತೀವಿ. ಆ ಕರ್ಮಗಳನ್ನು ಮಾಡುವುದರ ಮೂಲಕವೇ ನಮ್ಮ ಒಳ ಇಂದ್ರಿಯಗಳಿಗೆ ಜ್ಞಾನವನ್ನು, ಅನುಭವವನ್ನು ಕೊಡ್ತಾ ಹೋಗ್ತೀವಿ. ಅಂದರೆ ಈ ಕೈಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಮನಸ್ಸನ್ನು ತೊಡಗಿಸ್ಕೊಳ್ತೀವಿ, ಬುದ್ಧಿಯನ್ನು ಉಪಯೋಗಿಸ್ತೀವಿ, ಆತ್ಮದ ಮೂಲಕ ಮಾಡ್ತಾ ಹೋಗ್ತೀವಿ. ಅಂದರೆ ನಾವು ಈ ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳ ಮೂಲಕ ಏನೇ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಶಕ್ತಿ ಯಾವುದು? ನಮ್ಮೊಳಗಿನ ಆತ್ಮಶಕ್ತಿ. ಆತ್ಮಶಕ್ತಿಯನ್ನು ಬಳಸಿದ್ರೆ ಅದು ಸಂಪೂರ್ಣ ಶ್ರೇಷ್ಠವಾಗಿಯೇ ನಡೀತದೆ. ಮನಸ್ಸನ್ನು ಬಳಸಿದ್ರೆ ಗೊಂದಲದಿಂದಲೋ ಅಥವಾ ಅರ್ಧಂಬರ್ಧವಾಗಿಯೋ ಅಥವಾ ನಮ್ಮ ಪೂರ್ವಾಗ್ರಹದಂತೆಯೋ ನಡೀತಾ ಹೋಗುತ್ತೆ. ಹಾಗಾಗಿ ಆ ಮನಸ್ಸನ್ನು ದಾಟಿಕೊಂಡು ಆತ್ಮದ ಕಡೆ ಶಕ್ತಿಯಿಂದ ನಾವು ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಈ ಏಕಾಗ್ರತೆಯ ಸಾಧನೆಯಿಂದ ಸಾಧ್ಯ ಆಗುತ್ತೆ. ಆ ಅತೀಂದ್ರಿಯ ಶಕ್ತಿಯನ್ನು, ಆತ್ಮದ ಶಕ್ತಿಯನ್ನು ಉದ್ದೀಪನ ಮಾಡ್ಕೋಬೇಕು, ವಿಕಾಸ ಮಾಡ್ಕೋಬೇಕು, ಉನ್ನತೀಕರಣಗೊಳಿಸ್ಕೋಬೇಕು ಅಂತೇಳಿದ್ರೆ ನಮಗೆ ಈ ಒಂದು ಧ್ಯಾನ ಸಹಾಯ ಮಾಡುತ್ತೆ, ಈ ಕರ್ಮೇಂದ್ರಿಯಗಳು ಕೂಡ ಸಹಾಯ ಮಾಡ್ತವೆ. ಅದಕ್ಕೆ ಈ ಕರ್ಮಗಳಿಂದ ನಾವು ಬಿಡುಗಡೆ ಹೊಂದ್ಬೇಕು ಅಂದ್ರೆ ಈ ಕೈಗಳನ್ನು, ಕಾಲುಗಳನ್ನು ಕಟ್ಕೊಂಡು, ಕಣ್ಣುಗಳನ್ನು ಮುಚ್ಕೊಂಡು, ಬಾಯನ್ನು ಮುಚ್ಕೊಂಡು ನಾವು ಧ್ಯಾನ ಮಾಡ್ತಾ ಹೋದ್ರೆ ನಮ್ಮೊಳಗಿನ ಅಂತರಿಂದ್ರಿಯಗಳನ್ನು ತಲುಪ್ತೇವೆ, ಅಂತರಿಂದ್ರಿಯದ ಶಕ್ತಿಯನ್ನು ತಿಳಿತೇವೆ. ಹಾಗಾಗಿ ಈ ಕರ್ಮೇಂದ್ರಿಯಗಳಲ್ಲಿ ಕೆಲಸವನ್ನು ಮಾಡುವಾಗ ಅವುಗಳ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು, ಆ ಮೂಲಕ ನಮ್ಮ ಶಕ್ತಿಯನ್ನು ಉಪಯೋಗಿಸ್ಕೋಬೇಕು. ಇಲ್ಲ, ಅವುಗಳನ್ನೆಲ್ಲ ಕಟ್ಟಿಕೊಂಡು ಧ್ಯಾನ ಸ್ಥಿತಿಗೆ ಹೋದಾಗ ನಮ್ಮ ಅಂತರಿಂದ್ರಿಯದ ಶಕ್ತಿಯನ್ನು ಕೂಡ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಧ್ಯಾನದ ಮೂಲಕ ನಮ್ಮ ಈ ಎಲ್ಲ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ತಾ ಹೋದಾಗ ನಮಗೆ ಧ್ಯಾನವೆಂದರೆ ಏನಪ್ಪಾ ಅಂತ ಹೇಳಿದ್ರೆ ಸತ್ಯ ಜ್ಞಾನ ಪ್ರಸಾದಿನಿ ಅನ್ನುವಂಥದ್ದು ನೆನಪಿದೆ. ಅಂದರೆ ನಮ್ಮೊಳಗಿನ ಸತ್ಯವನ್ನು, ಆತ್ಮವನ್ನು, ಆತ್ಮಜ್ಞಾನವನ್ನು ಈ ಇಂದ್ರಿಯಗಳಿಗೆ, ಮೇಲ್ನೋಟಕ್ಕೆ ಕಾಣುವಂತಹ ಇಂದ್ರಿಯಗಳಿಗೆ ಅತೀತವಾದಂತಹ ಶಕ್ತಿ ನಮ್ಮೊಳಗೆ ಇರುವಂತದ್ದನ್ನ ನಾವು ತಿಳಿಯಲಿಕ್ಕೆ ಸಹಾಯ ಆಗ್ತದೆ. ಅಥವಾ ಸೀಮಿತ ಪರಿಜ್ಞಾನದಿಂದ, ಅಜ್ಞಾನದಿಂದ ಹೊರಬಂದು ಜ್ಞಾನದ ಕಡೆಗೆ, ಪೂರ್ಣ ಜ್ಞಾನದ ಕಡೆಗೆ ಹೋಗಲಿಕ್ಕೆ ಸಹಾಯ ಆಗ್ತದೆ. ಹಾಗೆ ಈ ಒಂದು ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳ್ಕೊಂಡು ನಾವು ಮುಂದುವರಿತಾ ಹೋಗ್ಬೇಕು. ಆತ್ಮವಿದ್ಯೆಯೇ ನಿಜವಾದ ವಿದ್ಯೆ ಅನ್ನುವುದನ್ನು ತಿಳಿದು ಸಾಧಿಸಲಿಕ್ಕೆ ಹೋಗ್ಬೇಕು. ಇತ್ತೀಚೆಗೆ ಅಥವಾ ಕೆಲವು ಕಾಲದಿಂದಲೂ ಅಥವಾ ಪ್ರಾಚೀನ ಕಾಲದಿಂದಲೂ ಕೂಡ ಇದೆ, ಅತೀಂದ್ರಿಯ ಶಕ್ತಿಯನ್ನ ಕೆಲವರು ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸ್ತಾರೆ, ಕೆಲವರು ದುಷ್ಟ ಕಾರ್ಯಗಳಿಗೂ ಕೂಡ ಉಪಯೋಗಿಸ್ತಾರೆ. ಮುಖ್ಯವಾಗಿ ಕಾರಣ ಏನು ಅಂದರೆ ಅವರ ಅಜ್ಞಾನ ಅಥವಾ ಅವರ ಆಸೆ ಅದಕ್ಕೆ ಕಾರಣ ಆಗಿರುತ್ತೆ. ಅಂದರೆ ಈ ಅತೀಂದ್ರಿಯ ಶಕ್ತಿಯನ್ನು ದುಷ್ಟ ಶಕ್ತಿಗಳನ್ನು ವಶ ಮಾಡಿಕೊಂಡು ತಮಗೆ ಬೇಕಿರುವಂತಹ ಆಸೆಗಳನ್ನು, ಬಯಕೆಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಕೆಲವರು ಬಳಸ್ಕೊಳ್ತಾರೆ. ಅದು ಸಾಮಾಜಿಕವಾಗಿ ಲೋಕ ಕಲ್ಯಾಣದ ದೃಷ್ಟಿಯಲ್ಲಿ ನೋಡಿದಾಗ ಕೆಲವರಿಗೆ ತೊಂದರೆಗಳನ್ನು ಉಂಟು ಮಾಡ್ತದೆ ಅನ್ನಿಸ್ದಾಗ ಅದನ್ನು ಬಿಡೋದು ಉತ್ತಮ. ಅಂಥ ಅತೀಂದ್ರಿಯ ಶಕ್ತಿಯನ್ನು ಲೋಕ ಕಲ್ಯಾಣಕ್ಕಾಗಿಯೇ ಬಳಸಿದರೆ, ಭೂಮಿಯ ಕಲ್ಯಾಣಕ್ಕಾಗಿ ಬಳಸಿದರೆ ಖಂಡಿತವಾಗಿ ಲೋಕೋದ್ಧಾರ ಆಗುತ್ತೆ, ಎಲ್ಲರೂ ಕೂಡ ಆನಂದವಾಗಿ ಇರ್ತಾರೆ, ದೈವಶಕ್ತಿ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ನಾವೆಲ್ಲರೂ ಕೂಡ ಹೆಚ್ಚೆಚ್ಚು ಹೆಚ್ಚೆಚ್ಚು ಉತ್ತಮವಾದಂಥ ಕಾರ್ಯಗಳನ್ನು ಮಾಡಬೇಕು, ಹೆಚ್ಚೆಚ್ಚು ಸಾಧನೆಗಳನ್ನು ಮಾಡಬೇಕು ಅಂತೇಳಿದ್ರೆ
ನಮ್ಮ ಬಹಿರಿಂದ್ರಿಯಗಳಿಗೆ ಅತೀತವಾದಂತಹ ಅತೀಂದ್ರಿಯ ಶಕ್ತಿಯನ್ನ ಪಡೆದುಕೊಳ್ಳುವ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗೋಣ. ಅದಕ್ಕೋಸ್ಕರ ನಿರಂತರ ಧ್ಯಾನ ಸಾಧನೆ ಮಾಡೋಣ, ಸ್ವಾಧ್ಯಾಯ ಸಾಧನೆ ಮಾಡೋಣ, ಸತ್ಸಂಗವನ್ನು ಮಾಡಿಕೊಳ್ಳೋಣ, ಒಳ್ಳೆಯ ಕಾರ್ಯಗಳನ್ನೇ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಅತೀಂದ್ರಿಯ ಶಕ್ತಿಯ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ, ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಪಿರಮಿಡ್ ಕಾಲ್ ಸರ್ವಿಸ್ ಬೆಂಗಳೂರು ತಂಡಕ್ಕೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಧ್ಯಾನಿಗಳಿಗೆ, ವಿಶೇಷವಾಗಿ ಜೂಮ್ ಮತ್ತು ಯೂಟ್ಯೂಬ್ ವೀಕ್ಷಕರಿಗೆ ಮತ್ತು ಎಲ್ಲ ಗುರುವೃಂದದವರಿಗೆ, ಪ್ರಕೃತಿ ಮಾತೆಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ಮಾಸ್ಟರ್ಸ್, ಸರ್ ನಮಸ್ತೆ. ನಮಸ್ತೆ. ತುಂಬಾ ಅದ್ಭುತವಾಗಿತ್ತು ಸರ್ ಅತೀಂದ್ರಿಯ ಶಕ್ತಿಗಳು. ಧ್ಯಾನ ಮಾಡ್ತಾ ಮಾಡ್ತಾ ಹೋದ್ರೆ ಏನೆಲ್ಲ ಸಿಗತ್ತೆ ಮತ್ತೆ ಅದನ್ನ ಸದ್ಬಳಕೆ ಮಾಡ್ಕೊಳ್ಳೋದು ಹೇಗೆ, ಜ್ಞಾನೇಂದ್ರಿಯಗಳ ಬಗ್ಗೆ, ಕರ್ಮೇಂದ್ರಿಯಗಳು ಹೇಗೆ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಎಷ್ಟೊಂದು ಅದ್ಭುತವಾದ ಜ್ಞಾನವನ್ನ ಆಳವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು. ಇನ್ನ ಪ್ರಶ್ನೆಗಳು ತುಂಬಾ ಇದೆ. ಗ್ಯಾಲಕ್ಸಿ ಅನ್ನೋರು 822 ಹ್ಯಾಂಡ್ ರೈಸ್ ಮಾಡಿದ್ದಾರೆ, ಅನ್ಮ್ಯೂಟ್ ಮಾಡ್ಕೊಂಡು ಕ್ವಶನ್ ಕೇಳಿ ಸರ್. ಹಲೋ ಸರ್, ನಮಸ್ತೆ. ನಮಸ್ತೆ ಸರ್. ಕ್ಲಾಸ್ ತುಂಬಾ ಚೆನ್ನಾಗಿತ್ತು ಸರ್, ತುಂಬಾ ಡೌಟ್ ಗಳಿತ್ತು ಕ್ಲಿಯರ್ ಆಯ್ತು. ಥ್ಯಾಂಕ್ ಯು ಸರ್. ಹೇಳಿ ಸರ್, ಏನಿದೆ ವಿಷಯ? ಸಂತೋಷ ಸರ್ ಹೇಳಿ, ಇನ್ನು ಏನಾದ್ರು ವಿಷಯಗಳಿದ್ರೆ. ಮೇಲೆಲ್ಲ ಸರ್ ಆತ್ಮ ಇರೋದು ಸರ್ ಕೇಳಿಸ್ತಾ ಇದೆ ಸರ್. ಹಾ ಸರ್ ಹೇಳಿ. ಆಗ ಮನೋಬುದ್ಧಿ ಚಿತ್ತ ಅಹಂಕಾರ ಅದ್ರ ಮೇಲೆ ಇರೋದಲ್ವಾ ಸರ್ ಅಹಂಕಾರ? ಸರಿ, ಆತ್ಮ ಆತ್ಮ. ಎಸ್ ಸರ್, ಎಸ್ ಸರ್, ಎಸ್ ಸರ್. ಅದು ಫೈಂಡ್ ಮಾಡ್ಬೇಕಂದ್ರೆ ಹೆಂಗೆ ಗೊತ್ತಾಗ್ಬೇಕು ನಮಗೆ? ನಾವು ಹೋಗ್ಬೇಕು ಸರ್. ಆತ್ಮ ಶಾಶ್ವತ, ಆತ್ಮ ನಿತ್ಯ, ಆತ್ಮ ಅನಂತ, ಎಲ್ಲರಲ್ಲೂ ಇದೆ. ನಮ್ಮೊಳಗಿನ ಚೈತನ್ಯವೇ ಆತ್ಮ. ಎಲ್ಲೆಲ್ಲೂ ಇದೆ, ಕಣ ಕಣದಲ್ಲೂ ಇದೆ, ದೇಹದ ಎಲ್ಲ ಭಾಗಗಳಲ್ಲೂ ಇದೆ. ನಾವೆಲ್ಲರೂ ಹೃದಯದಲ್ಲಿದೆ ಅಂದ್ಕೊಂಡಿದೀವಿ, ಅಷ್ಟ್ರಲ್ಲಿ ಮಾತ್ರ ಇಲ್ಲ, ಅದು ಎಲ್ಲೆಲ್ಲೂ ಇದೆ. ಅದನ್ನ ನಾವು ನಮ್ಮೊಳಗೆ ಪ್ರಯಾಣ ಮಾಡ್ತಾ ಹೋದಾಗ, ಉಸಿರಿಡಿದು ಸಾಧಿಸ್ತಾ ಹೋದಾಗ ಖಂಡಿತ ಅದ್ರ ಅನುಭವ ಆಗುತ್ತೆ ಸರ್. ಅಂದ್ರೆ ಹೆಚ್ಚು ಹೆಚ್ಚು ಧ್ಯಾನ ಮಾಡ್ಬೇಕು, ಅದು ಗೊತ್ತಾಗ್ಬೇಕು ನಮ್ಗೆ ಅಂತ ಅಂದ್ರೆ ಧ್ಯಾನ ಸಾಧನೆ ಆಗ್ಬೇಕು ಸರ್. ಕೆಲವು ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಅಂದ್ರೆ ಡಿಸಡಜ್ಮೆಂಟ್ ಮಾಡ್ಕೊಬೇಕಲ್ಲ ಸರ್ ನಾವು. ಎಸ್ ಸರ್, ಎಸ್ ಸರ್. ಈಗ ಆಗ್ಲೇ ಹೇಳಿದ್ರಲ್ಲ ಏನಾದ್ರು ಅಹಂಕಾರ ಅಂತೇಳಿ, ಹಾಗೆ ಈ ಪ್ರಪಂಚ ಅನ್ನುವಂಥದ್ದು ಮೊದಲು ಪ್ರಕೃತಿ, ಎರಡನೇದು ಪುರುಷ, ಮೂರನೇದು ಮನಸ್ಸು, ನಾಲ್ಕನೇದು ಬುದ್ಧಿ, ಐದನೇದು ಅಹಂಕಾರ, ಆಮೇಲೆ 23 ಇಂದ್ರಿಯಗಳದಾವು. ಯಾವೇನು? ಪಂಚಭೂತಗಳು, ಪಂಚಕೋಶಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು. ಎಸ್ ಸರ್, ಇವೆಲ್ಲವೂ ಸೇರಿ 25 ಅಂಶಗಳು ಸೇರಿ ಸೃಷ್ಟಿಯಾಗಿದೆ ಸರ್. ಆ 25 ಇಂದ್ರಿಯಗಳು ನಮ್ಮಲ್ಲೂ ಇದಾವಲ್ಲ ಸರ್. ಹಾಗಾಗಿ ಪ್ರಕೃತಿ ಪುರುಷದ ಜೋಡಣೆಯಾಗಿರೋದೇ ಈ ಪ್ರಕೃತಿ. ಪ್ರಕೃತಿ ಜಡಮಯವಾದುದು, ಅದಕ್ಕೆ ಚೈತನ್ಯ ಶಕ್ತಿ ಕೊಡ್ತಕ್ಕಂಥದ್ದೇ ಪುರುಷ ಶಕ್ತಿ. ಅದನ್ನೇ ನಾವು ದೈವಶಕ್ತಿ, ಆತ್ಮಶಕ್ತಿ ಅಂತೆಲ್ಲ ಕರಿತೀವಿ. ಆತ್ಮದ ಪರಮೋನ್ನತ ಸ್ಥಿತಿಯೇ ಪರಮಾತ್ಮ ಸ್ಥಿತಿ. ಒಳಗಡೆ ಜಾಸ್ತಿ ಅಂತರಾಳ ಹೋಗ್ತಾ ಇದ್ರ, ಧ್ಯಾನ ಮಾಡ್ತಾ ಇದ್ರೆ ನಮ್ಗೆ ಗೊತ್ತಾಗ್ತಾ ಹೋಗ್ತಾ ಇರ್ತದೆ ಅದು. ಎಸ್ ಸರ್, ಎಸ್ ಸರ್. ಅಂದ್ರೆ ಸಾಧನೆ ಬೇಕು ಸರ್. ನಾವಿನ್ನೂ ಇಲ್ಲೇ ಇದೀವಿ ಭೌತಿಕ ಪ್ರಪಂಚದಲ್ಲಿ, ದೇಹ ಮಾತ್ರವೇ ನಾವು ಅಂದ್ಕೊಂಡಿದೀವಿ. ನಾವು ದೇಹ ಅನ್ಕೊಂಡು ಇಲ್ಲಿ ಏನು ಗೊತ್ತಾಗ್ತಾ ಇಲ್ಲ. ನಾವು ಪ್ರಾಪಂಚಿಕ ಕಂಟ್ಕೊಂಡು ಜ್ಞಾನ ಅನ್ನೋದು ಗೊತ್ತಾಗ್ತಾನೆ ಇಲ್ಲ ನಮ್ಗ, ಪ್ರಾಪಂಚಿಕ ವಿಷಯಗಳು ಅಂಟ್ಕೊಂಡು. ತುಂಬಾ ಅದ್ಭುತವಾಗಿತ್ತು ಸರ್ ನಮ್ದು ಕ್ಲಾಸು, ನಂಗೆ ಎಷ್ಟು ಡೌಟ್ ಗಳಿತ್ತು ಎಲ್ಲ ಕ್ಲಿಯರ್ ಆಯ್ತು ಸರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್, ಒಂದು ಅವಕಾಶ ಸಿಕ್ತು. ಓಕೆ, ಧನ್ಯವಾದಗಳು. ನೆಕ್ಸ್ಟ್ ಮಂಜುಳಾ ಅವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ. ಮಂಜುಳಾ ಮೇಡಮ್, ನಿಮ್ ಪ್ರಶ್ನೆ ಕೇಳಿ. ಮೇಡಮ್ ನಮಸ್ತೆ. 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 ನಮಸ್ತೆ ಮೇಡಮ್. ನಿಮ್ಮ ಶಿಷ್ಯರು ನಾವು. ಸಂತೋಷ ಮೇಡಮ್.
ಮೇಡಮ್ ಮತ್ತೆ ಗುರು ಶಿಷ್ಯ ಸಂಬಂಧ ನಮ್ಮಲ್ಲಿಲ್ಲ, ಫ್ರೆಂಡ್ಸ್ ನಾವೆಲ್ಲ. ಸರ್ ಇವತ್ತಿನ ಸೆಷನ್ ತುಂಬಾ ಚೆನ್ನಾಗಿತ್ತು ಸರ್. ಇದು ಅತೀಂದ್ರಿಯ ಶಕ್ತಿ ಬಗ್ಗೆ ಹೇಳಿದ್ರಲ್ವಾ, ಅದು ಮುಂದೆ ಆಗದು ನಮಗೆ ಗೊತ್ತಾಗುತ್ತೆ ಅಂತ ಸರ್. ಅದು ನನಗೆ ಅದಾಗ್ತಾ ಇದೆ, ಸುಮಾರು ವರ್ಷಗಳಿಂದ ಆಗ್ತಾ ಇದೆ. ಅದ ಹೇಗೆ ಅಂದ್ರೆ, ಯಾರಾದ್ರೂ ಮನೆಯಲ್ಲಿ ಬರ್ತಾರೆ ಅನ್ನೋಂಗಿದ್ರೆ ಈ ಎಡಭಾಗ ಈ ಭಾಗದಲ್ಲಿ ನಂಗೆ ಒಂದು ಮೂರ್ ಸತಿ ಹಿಂಗ ಅನ್ನುತ್ತೆ ಸರ್, ಪಟ್ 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 ಅಂತ ಅನ್ನುತ್ತೆ. ಅವತ್ತಿನ ದಿವಸ ನಾನು ಹೇಳ್ತೀನಿ, ಯಾರೋ ನಮ್ಮ ಮನೆಗೆ ಇವತ್ತು ನೆಂಟರು ಬರ್ತಾರೆ ಅಂತ, ಅವ್ರು ಪಕ್ಕ ಬಂದಿರ್ತಾರೆ. ಅದೇನಂದ್ರೆ ಸೂಕ್ಷ್ಮವಾಗಿ ಗಮನಿಸ್ಕೊಂಡಾಗ ಮಾತ್ರ ಅರ್ಥ ಆಗ್ತದೆ, ಅದನ್ನ ನಾವು ವ್ಯಕ್ತಪಡಿಸ್ಬೇಕು. ಆಮೇಲೆ ಯಾರಾದ್ರೂ, ನಾನು ಇವಾಗ ಟೈಲರಿಂಗ್ ಕ್ಲಾಸ್ ಮಾಡ್ತಾ ಇದೀನಲ್ಲ ಸರ್, ಅಮೌಂಟ್ ಯಾರಾದ್ರೂ ಫೀಸ್ ನಾಳೆ ತರ್ತಾರೆ ಅನ್ನಂಗಿದ್ರೆ ಈ ಎಡಭಾಗ ಇದು ನವೇ ಆಗ್ತಾ ಇರುತ್ತೆ ಸರ್ ನಂಗೆ, ಒಂದ್ ಮೂರ್ ನಾಲ್ಕು ಸತಿ ನವೇ ಆಗುತ್ತೆ. ಹಂಗಾಗಿ ಮತ್ತೆ ಮಾನ್ಯ ಬೆಳಗ್ಗೆ ಅಮೌಂಟ್ ತಂದ್ಕೊಟ್ಟಿರ್ತಾರೆ. ಆಮೇಲೆ ಇಲ್ಲ ಮನೇಲಿ ಯಾರನ್ನ ಮಕ್ಕಳನ್ನ ಬೈತೀನಿ ಗಲಾಟೆ ಮಾಡ್ತೀನಿ ಅಂದ್ರೆ ಈ ಭಾಗ ಫುಲ್ ನವೇ, ಬಲಗೈ ಫುಲ್ ಆತರ ಸೆನ್ಸೇಷನ್ ಸುಮಾರು ನಡೀತಾವೆ ಸರ್ ನನಗೆ. ಆಮೇಲೆ ನಾನ್ ಎಲ್ಲಾದ್ರೂ, ನನಗೆ ಗೊತ್ತೇ ಇರಲ್ಲ ಊರ್ಗ ಹೋಗ್ಬೇಕು ಎಲ್ಲಾದ್ರೂ ಒಂದ್ ಕಡೆ ಹೋಗ್ಬೇಕಂತ, ನನಗೇನು ಸೂಚನೆನೆ ಇರಲ್ಲ. ಇದ್ದಕ್ಕಿದ್ದಂಗೆ ಈ ಬಲಭಾಗದ ಕಾಲು ಅಂಗಲು ನವೇ ಆಗುತ್ತೆ ಸರ್. ಅಯ್ಯೋ ಎಲ್ಲೋ ಹೋಗ್ಬೇಕಾಗ್ತಾ ಬಂತು ಅಂದ್ರೆ ಅವತ್ತಿಂದ ಸಹ ಯಾರಾದ್ರೂ ನಮ್ ರಿಲೇಷನ್ ಫೋನ್ ಮಾಡ್ತಾರೆ, ಕರೆಸ್ಕೊಂತಾರೆ. ನಂಗೆ ಗೊತ್ತಿತ್ತು ಹೋಗೆ ಹೋಗ್ತೀನಿ ಅಂತ, ಹೇಳ್ತೀನಿ ಮನೆಯಲ್ಲೇನೆ ಎಲ್ಲೋ ಹೋಗ್ಬೇಕಾಗಿರೋ ಸೂಚನೆ ಬರ್ತಾ ಇದೆ, ಆದಷ್ಟು ಅಡಿಗೆ ಪಡಿಗೆ ಎಲ್ಲ ಮಾಡಿಡ್ತೀನಿ, ಯಾರ್ಗ ಹೋಗ್ತಾರ ಗೊತ್ತಿಲ್ಲ ಅಂತ, ಅದು ಹೋಗೆ ಹೋಗಿರ್ತೀನಿ ಸರ್. ಸಿಕ್ಕಾಪಟ್ಟೆ ಈ ತರ ನನಗೆ ಸೆನ್ಸೇಷನ್ ನಡೀತಾನೆ ಇರುತ್ತೆ ಸರ್. ನೀವು ಅವಾಗ ಹೇಳ್ಬೇಕಾದ್ರೆ ನನಗೆ ಎಷ್ಟು ಅಂತಾರ, ಓ ಪರವಾಗಿಲ್ಲ ಎಲ್ರಿಗೂ ಆಗಂತದೆ ನನಗೂ ಆಗಿರೋದು, ಸಮಾಧಾನ ಆಯ್ತು ಸರ್ ನೀವ್ ಹೇಳಿದಾಗ. ಆತರ ತುಂಬಾನೇ ಆಗ್ತಾ ಇರುತ್ತೆ ಸರ್ ನನಗೆ. ಇಲ್ಲ ಮೇಡಮ್, ಒಳ್ಳೆ ಸಾಧನೆಯಲ್ಲಿ ಇದ್ದೀರಾ, ಹಾಗೆ ಅನುಭವಗಳು ಚೆನ್ನಾಗಿ ಆಗ್ತಾ ಇದೆ. ಆ ಅನುಭವಗಳನ್ನ ಮತ್ತೆ ಆ ಸೂಚನೆಗಳನ್ನ ಸರಿಯಾಗಿ ಗಮನಿಸ್ಕೊಳ್ತಾ ಇದ್ದೀರಾ, ಹಾಗಾಗಿ ಆ ಜ್ಞಾನ ಮತ್ತಷ್ಟು ಹೆಚ್ಚಾಗ್ತಾ ಹೋಗ್ತಾ ಇದೆ ಮೇಡಮ್, ತುಂಬಾ ಸಂತೋಷ. ನೀವು ಹೇಳೋದಕ್ ಮುಂಚೆ ಏನ್ ನನ್ ಒಬ್ಳಿಗೆನೆ ಹಿಂಗ ಅದು ಸುಳ್ಳು ಅನ್ನೋದಕ್ಕೆ ನಾನು ಅಂದ್ಕೊಂಡ್ ಪಕ್ಕ ಬಂದಿರ್ತಾರೆ ಸರ್ ಯಾರಾದ್ರೂ, ಅಟ್ ಲೀಸ್ಟ್ ಬರಕ್ ಬಂದೇ ನಂಗ್ ಬರಕ್ ಆಗ್ಲಿಲ್ಲ ಅದಕ್ಕೆ ಫೋನ್ ಮಾಡ್ದೆ ಅಂತನಾದ್ರೂ ಹೇಳ್ತಾರೆ ನನಗೆ. ಅವಾಗ ಅಯ್ಯೋ ಯಾಕೆ ಹಿಂಗಾಗುತ್ತೆ ನನಗೆ ಹಿಂಗಾಗುತ್ತಾ ಅಂತ ಅಂದ್ಕೊಂತಿದ್ದೆ, ಈಗ ನನಗೆ ಆ ಕ್ವಶನ್ಗೆ ಕ್ಲಿಯರ್ ಆಗೋಗ್ಬಿಡ್ತು. ಓ ಅತೀಂದ್ರಿಯ ಶಕ್ತಿಯ ಮಹಿಮೆ ಇದು ಅನ್ನೋದು ಗೊತ್ತಾಗೋಯ್ತು ಸರ್. ಈ ತರ ತುಂಬಾನೇ ಆಗ್ತಾ ಇರುತ್ತೆ ಸರ್ ನನಗೆ. ಒಳ್ಳೇದು ಮೇಡಮ್, ಅದನ್ನ ಗಮನಿಸ್ಕೊಳ್ಳಿ ಮೇಡಮ್. ಸರ್ ತುಂಬಾ ಚೆನ್ನಾಗಿತ್ತು ಸರ್ ಸೆಷನ್ ಇವತ್ತು. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು, ಸಂತೋಷ. ನಮಸ್ಕಾರ ಸರ್. ಓಕೆ ಸರ್. ಓಕೆ ಸರ್, ಈ ತರ ಅತೀಂದ್ರಿಯ ಶಕ್ತಿ ಬಗ್ಗೆ ಹೇಳಿದ್ರಲ್ಲ, ನಂದೊಂದು ಪ್ರಶ್ನೆ ಇದೆ ಸರ್. ಅಂದ್ರೆ ಈ ತರ ಸಿಗ್ನಲ್ ಕೊಡತ್ತ ಅಥವಾ ಇಂಟ್ಯೂಷನ್ ಅಲ್ಲಿ ಬರತ್ತ, ಇವತ್ತೆಲ್ಲ ಹೋಗ್ತಾ ಇದೆಯಾ ನೀನು ಅಥವಾ ನಿಮ್ ಮನೆಗೆ ಯಾರೋ ಬರ್ತಾರೆ ಅನ್ನೋದು ಸಿಗ್ನಲ್ ಮೂಲಕನ ಅಥವಾ ಇಂಟ್ಯೂಷನ್ ಮೂಲಕನು ತೋರ್ಸೋಕೆ, ಒಳಗಡೆ ಇನ್ನೊಂದನ್ನ ನನ್ನೊಳಗಡೆ ಒಂದು ಮಾತಾಡ್ದಂಗ ಆಗತ್ತಲ್ಲ ಅದ್ರ ಮೂಲಕ ಬರತ್ತ ಅಂತ ನಂದೊಂದು ಪ್ರಶ್ನೆ ಸರ್. ಬರುತ್ತೆ ಮೇಡಮ್, ಬರುತ್ತೆ, ಸಂದೇಶಗಳ ಮೂಲಕ ಬರುತ್ತೆ, ಇಂಟ್ಯೂಷನ್ಸ್ ಅಂದ್ರೆ ಸೂಚನೆಗಳ ಮೂಲಕ ಬರುತ್ತದೆ, ಅಂದ್ರೆ ದೈಹಿಕ ಪ್ರತಿಕ್ರಿಯೆಗಳ ಮೂಲಕನೂ ಬರ್ಬೋದು. ಓಕೆ, ಕೇಳಿಸ್ತಾ ಇಲ್ಲ ಮೇಡಮ್? ಕೇಳಿಸ್ತಿದೆ ಸರ್. ಅಂದ್ರೆ ಸಂದೇಶಗಳ ಮೂಲಕ, ಇಂಟ್ಯೂಷನ್ಸ್ ಮೂಲಕ, ಸೂಚನೆಗಳ ಮೂಲಕ ಅಥವಾ ಅನುಭವಗಳ ಮೂಲಕ ನಮ್ಮ ಒಳಗೆ ಏನೋ ಒಂದು ಅನಿಸಿಕೆ ಭಾವನೆ ಬರುತ್ತೆ, ಆ ಭಾವನೆಗಳ ಮೂಲಕನೂ ಕೂಡ ತಿಳಿಯುತ್ತೆ. ಅಂದ್ರೆ ಇದಕ್ಕೆ ಒಂದೇ ಒಂದು ಆನ್ಸರ್ ಏನಂದ್ರೆ ನಿರಂತರ ಧ್ಯಾನ ಮಾಡ್ತಾ ಹೋಗ್ಬೇಕು, ಎಕ್ಸ್ಪೆಕ್ಟೇಷನ್ ಇಲ್ದಾಗೆ ಧ್ಯಾನ ಲಾಂಗ್ ಟೈಮ್ ಮಾಡ್ತಾ ಹೋದ್ರೆ ಅದು ಸಂತಾನ ಏನು ಅಂತ ಕ್ರಿಯೆ ನಡೀತಾ ಹೋಗುತ್ತೆ ಅಂತ ಅನ್ಸುತ್ತೆ. ಧ್ಯಾನ ಮಾಡೋದ್ರಿಂದ ನಮ್ಮಲ್ಲಿ ಜಾಗೃತಿ ಹೆಚ್ಚಾಗ್ತದೆ, ಪ್ರತಿ ಕ್ಷಣ ಎಚ್ಚರಿಕೆಯಿಂದ ಇರೋದು, ಪ್ರತಿ ಕ್ಷಣವನ್ನು ಗಮನಿಸೋದು, ವರ್ತಮಾನದಲ್ಲಿ ಇರೋದು ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೆ ನಮಗೆ ಆ ಜ್ಞಾನ ಅನ್ನುವಂಥದ್ದು ತಿಳಿತಾ ಬರುತ್ತೆ. ಅವಾಗ ಮುಂದಿನದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ಜಾಗೃತರಾಗಿ ಏನ್ ಮಾಡ್ಕೋಬೇಕು, ಏನ್ ಮಾಡ್ಬಹುದು, ಏನ್ ಮಾಡಬಾರ್ದು, ಇವೆಲ್ಲವೂ ಕೂಡ ರೂಢಿಸ್ಕೊಂಡು ಹೋಗೋದಿಕ್ಕೆ ಅನುಕೂಲ. ವೆರಿ ನೈಸ್,
ಸುಧಾ ಮೇಡಮ್ ಅನ್ಮ್ಯೂಟ್ ಮಾಡ್ಕೊಂಡು ಪ್ರಶ್ನೆ ಕೇಳಿ. ಹಲೋ ನಮಸ್ತೆ ಸರ್, ನಾನ್ ಸುಧಾ ಸರ್. ನಮಸ್ತೆ ಮೇಡಮ್. ಸರ್, ಇವತ್ತಿನ ಸೆಕ್ಷನ್ ತುಂಬಾ ಚೆನ್ನಾಗಿತ್ತು. ನಿಮ್ ವಾಯ್ಸ್ ಅಲ್ಲೇ ಒಂದ್ ಎನರ್ಜಿ ಸರ್. ನಿಮ್ ಕ್ಲಾಸ್ ಕೇಳ್ತಿದ್ರೇನೆ ತುಂಬಾ ಡೀಪ್ ಅಲ್ಲಿ ಹೋಗ್ತೀವಿ ಸರ್. ಥ್ಯಾಂಕ್ಸ್ ಮೇಡಮ್. ಸರ್, ತುಂಬಾ ಚೆನ್ನಾಗಿತ್ತು ಸರ್, ಅದನ್ನ ಹೇಳಕ್ಕೆ ಅಂತ ಒಂದು. ಥ್ಯಾಂಕ್ಸ್ ಮೇಡಮ್, ಥ್ಯಾಂಕ್ ಯು. ನಮ್ಮ ಮಂಜುಳಾ ಮೇಡಮ್ ಅವರು ಹೇಳಿದ್ರು ತುಮಕೂರು ಅವರು, ಅವರು ಬಹಳ ಸಾಧನೆ ಮಾಡ್ತಾ ಇದ್ದಾರೆ. ನೀವು ಕೂಡ ಚೆನ್ನಾಗಿ ಸಾಧನೆ ಮಾಡ್ತಿದ್ದೀರಿ ಮೇಡಮ್, ತುಂಬಾ ಸಂತೋಷ. ಇನ್ನರ್ ಜರ್ನಿ ಅಲ್ಲಿ ಕಂಟಿನ್ಯೂ ಮಾಡ್ತಾನೆ ಇದೀವಿ, ಮಧ್ಯ ಈ ಕ್ಲಾಸ್ ಅನ್ನು ಅಟೆಂಡ್ ಮಾಡ್ತಾ ಇರ್ತೀವಿ. ಒಳ್ಳೇದು ಮೇಡಮ್, ಒಳ್ಳೇದು. ಯಾಕಂದ್ರೆ ಎಷ್ಟು ತಿಳ್ಕೊಂಡ್ರು ಇದೇ ಇದೆ ಮೇಡಮ್. ಹಾ ಸರ್, ತುಂಬಾನೇ ಇದೆ. ಹೌದು, ಒಳ್ಳೇದು, ಅಭ್ಯಾಸ ಮುಂದುವರಿಸ್ಕೊಳ್ಳಿ ಮೇಡಮ್. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್. ಓಕೆ, ಧನ್ಯವಾದಗಳು ಸರ್. ಥ್ಯಾಂಕ್ ಯು. ನೆಕ್ಸ್ಟ್ ಇದಾರೆ ಮೇಡಮ್? ಪ್ರಶ್ನೆ ಯಾವುದೇ ಇಲ್ವಾ ಮೇಡಮ್? ಓಕೆ, ಇವತ್ತು ಬೆಳಗ್ಗೆನೂ ಇದೇ ಟಾಪಿಕ್ ತರಾನೇ ಇತ್ತು ಸರ್, ಹರಿಶಂಕರ್ ಸರ್ದು ಅಂತರ್ಯಾನ ಸೆಷನ್ ಅಲ್ಲೂ. ಎಲ್ಲಿ ಬಂತು ಆ ಫೀಲ್ ಆಯ್ತು ಈ ಫೀಲ್ ಆಯ್ತು ಅಂತ, ಸ್ಟಾಪ್ ಮಾಡ್ಬೇಡಿ, ನಿರಂತರವಾಗಿ ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಧ್ಯಾನಕ್ಕೆ ಹೋಗಿ ಅಲ್ಲೇ ಸ್ಟಾಪ್ ಆಗ್ಬಿಡ್ಬೇಡಿ. ಓ, ನನ್ಗೇನು ಸರಸ್ವತಿ ಕಂಡ್ರು, ಅಲ್ಲೇ ಕುತ್ಕೋಬೇಡಿ, ಸುಮ್ನೆ ಕಂಟಿನ್ಯೂಸ್ ಮಾಡ್ತಾ ಹೋಗಿ ಅಂತ ಹೇಳಿದ್ರು. ಇವತ್ತಿನ ನೀವು ಹೇಳಿದ್ದು ಅತೀಂದ್ರಿಯ ಶಕ್ತಿ ಬಗ್ಗೆ, ಅದು ಏನಾಯ್ತು, ತುಂಬಾ ಲಿಂಕ್ ಆಯ್ತು ನಿಮ್ ಟಾಪಿಕ್ಗೂ ಹರಿಶಂಕರ್ ಸರ್ ಹೇಳಿದ್ದಕ್ಕೂ. ಸೊ ಇವೆಲ್ಲ ಕ್ರಿಯೆ ನಿರಂತರ ಸಾಧನೆಯಿಂದ ಸಾಧ್ಯ, ಧ್ಯಾನ ಸಾಧನೆಯಿಂದ ಅನ್ನೋದು ಇನ್ನು ಹೆಚ್ಚು ಹೆಚ್ಚು ನಮ್ಗೆ ಗೊತ್ತಾಗ್ತಾ ಹೋಗ್ತಾ ಇದೆ. ಅದ್ಭುತವಾಗಿತ್ತು ಸರ್. ಈಗ ಮುಂಚೆ ಎಲ್ಲ ಎಷ್ಟು ಪ್ರಶ್ನೆಗಳು ಅಂದ್ರೆ, ಯಾರಾದ್ರೂ ನಮಗೆ ರಿಲೇಟೆಡ್ ಟಾಪಿಕ್ ಮಾತಾಡಿದ್ರೆ ಸಾಕು, ಪ್ರಶ್ನೆ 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 ಕೇಳ್ಬಿಡೋದು ಕೇಳೋದು, ಅದು ಚಿಕ್ಕದ ದೊಡ್ಡದ ಪ್ರಶ್ನೆಗಳೇ ಬರ್ತಿತ್ತು. ಇವಾಗ ಧ್ಯಾನ ಒಂದೇ ಉತ್ತರ, ಸುಮ್ನೆ ಧ್ಯಾನ ಮಾಡು, ಉತ್ತರ ಸಿಗತ್ತೆ ನಿನಗೆ ಏನ್ ಬೇಕು ಅನ್ನೋದಿಲ್ಲ. ಈ ಕ್ಲಾಸ್ ಸತ್ಸಂಗ ಅಟೆಂಡ್ ಮಾಡಿ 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 ಅರಿವಾಗ್ತಾ ಹೋಗ್ತಿದೆ. ಅಂದ್ರೆ ಇದು ಎಲ್ಲ ಅಲ್ಟಿಮೇಟ್ಲಿ ಧ್ಯಾನ ಒಂದೇ ದಾರಿ, ಧ್ಯಾನ ಒಂದೇ ಉತ್ತರ ಎಲ್ಲ ಪ್ರಶ್ನೆಗಳಿಗೂ ಅನ್ನೋದು ಪ್ರೂವ್ ಆಗ್ತಾ ಹೋಗ್ತಿದೆ ಸರ್. ಇನ್ಯಾದ್ರು ಮಾಸ್ಟರ್ಸ್ ಇನ್ನ ಪ್ರಶ್ನೆಗಳಿದ್ರೆ ನೀವು ಕೇಳಬಹುದು. ಓಕೆ, ತುಂಬಾ ಅದ್ಭುತವಾಗಿದೆ ಸರ್. ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಅತೀಂದ್ರಿಯ ಶಕ್ತಿಗಳು ಬಗ್ಗೆ ತುಂಬಾ ಅದ್ಭುತವಾದಂತಹ ವ್ಯಾಖ್ಯಾನ, ಆಮೇಲೆ ಡೀಪ್ ನಾಲೆಜ್ ಎಲ್ಲಾರ್ಗುನು. ಅಂದ್ರೆ ಇದನ್ನೆಲ್ಲ ಅತೀಂದ್ರಿಯ ಶಕ್ತಿ ಬಗ್ಗೆ ನಾವು ಹಿಂದೆ ನೋಡ್ತಿದ್ವಿ, ಯಾರೋ ಋಷಿ ಮನೆಗಳಿಗೆ ಯೋಗಿಗಳಿಗೆ ಅಂತವ್ರಿಗಷ್ಟೇ ಇದು ನಮ್ದಲ್ಲ ಅನ್ನೋ ತರ ನಾವು ಎಲ್ಲ ಅನ್ಕೊಂಡಿದ್ವಿ. ಅವರೆಲ್ಲ ಮಾಡ್ಬೇಕಾದ್ರೆ ಎಸ್ಪೆಷಲಿ ಸನ್ಯಾಸಿ ಅನ್ನೋರ ಹತ್ರ ಈ ತರ ಪವರ್, ಜೊತೆಗೆ ಅವರು ಧ್ಯಾನಿಗಳು ಅಥವಾ ಬೇರೆ ಇನ್ನೇನಾದ್ರೂ ನೀವು ಹೇಳಿದ್ರಲ್ಲ ಬೇರೆ ಶಕ್ತಿಗಳನ್ನ ಆಹ್ವಾನ ಮಾಡ್ಕೊಂತಾರೆ ಅಂತ, ಅದನ್ನ ದುರ್ಬಳಕೆ ಮಾಡ್ಕೊಂಡಾಗ ಅದು ಅಲ್ಲೇ ತಿದ್ಕೋಬೇಕು ಅಂತ ಹೇಳಿದ್ರೆ, ಆ ತರದನ್ನು ಕೇಳ್ತಾ ಇದ್ವಿ. ಬಟ್ ಅದೆಲ್ಲ ಎಲ್ಲಾ ವ್ಯಕ್ತಿಗಳಲ್ಲೂ ಸಾಧ್ಯ ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಅದು ಈ ಧ್ಯಾನ ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿ ಬಂದ್ಬಿಟ್ಟು ಪ್ರತಿಯೊಬ್ರು ನೀವು ದೇವ್ರೆ, ನಿಮ್ಮೊಳಗಡೆ ದೇವ್ರನ್ನ ಧ್ಯಾನದಿಂದ ಎಬ್ಸಿ ಅಂತ ಹೇಳುವಾಗ ಸೊ ನಮ್ಗೂ ಎಲ್ಲಾರ್ಗು ಸಾಧ್ಯ ಅನ್ನೋದು ಅರ್ಥ ಆಗ್ತಿದೆ. ನಾನು ವಿವೇಕಾನಂದರ ಪುಸ್ತಕನ ಓದ್ಬೇಕಾದ್ರೆ ಭಾರತದ ಆಧ್ಯಾತ್ಮಿಕತೆಯನ್ನ ತಿಳಿದಲೇ ಮೂಢ ನಂಬಿಕೆಯಲ್ಲಿ ಮುಳುಗೋಗಿದ್ದಾರೆ ಭಾರತೀಯರೇ, ಎಂಥ ಮೂರ್ಖರು ನೀವು ಅಂತ ಅವರು ಅಳ್ತಾರೆ. ನನಗದ ಅರ್ಥನೇ ಆಗ್ಲಿಲ್ಲ, ಯಾವ್ದಕ್ ಮೂರ್ಖ. ನಾನೇನ್ ಅನ್ಕೊಂಡೆ, ಈ ಮಾಟ ಮಂತ್ರನ ಮೈ ಮೇಲೆ ಬರೋ ದೇವರು ನಾನು ನಂಬ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ಮೂಢ ನಂಬಿಕೆ ಅಂತೇನೋ ಹೇಳ್ತಿದ್ದಾರೆ ಅಂತ. ಈವನ್ ನಾವು ಕೂಡ ಮೂಢರಾಗಿದ್ದೀವಿ, ನನಗೆ ಅರಿವೇ ಇರ್ಲಿಲ್ಲ. ನಾವು ಪೂಜೆ ನೆಪದಲ್ಲಿ ಪೂಜೆ ಪೂಜೆ ಅಂತ ಮಾಡ್ಕೊಂಡು ಅದ್ರಲ್ಲಿ ಮೂಢ ನಂಬಿಕೆನೆ ನಮ್ದು ಒಂದ್ ರೀತಿ ಅಂತ ಅನ್ನಿಸ್ತು. ಧ್ಯಾನ ಅನ್ನೋದು ಅದಕ್ಕೂ ಮೀರಿರೋದು, ಪೂಜೆಗೂ ಮೀರಿದ್ದು, ಮಂತ್ರಕ್ಕೂ ಮೀರಿದ್ದು ಅನ್ನೋದು ಇತ್ತೀಚೆಗೆ ನಮ್ಗೆ ಅರಿವಾಗ್ತಿದೆ. ಧ್ಯಾನದಲ್ಲಿ ತುಂಬಾ ಆನಂದ ಇದೆ. ನಾನು ಇವಾಗ ಪೂಜೆ ಮಾಡೋರ್ಗೆ ಧ್ಯಾನ ಮಾಡಿ ಅಂತ ಹೇಳ್ತೀನಿ, ಯಾಕೆ ಪೂಜೆ ಬಿಟ್ಟಿದ್ಯಾ ಅಂತ ಪ್ರಶ್ನೆ ಕೇಳ್ತಾರೆ. ನನಗೆ ಧ್ಯಾನದಲ್ಲೇ ನಂಬಿಕೆ ಜಾಸ್ತಿ ಅಂತ ಹೇಳ್ತೀನಿ. ನಾನ್ ಮಾತ್ರ ಪೂಜೆ ಬಿಡಲ್ಲ ಅಂತ ಹೇಳೋಗ್ತಾರೆ. ಸರಿ, ನೀವು ಎಲ್ಲಿವರೆಗೂ ಅನ್ಸುತ್ತೋ ಅಲ್ಲಿವರೆಗೂ ಮಾಡಿ, ನಾನ್ ಬಿಡಿ ಅಂತ ಯಾರಿಗೂ ಹೇಳಲ್ಲ.
ಪೂಜೆ ಮಾಡ್ಕೊಂತಾನೆ ಧ್ಯಾನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ ಲೆವೆಲ್ಗೆ ಮನಸ್ಸು ಅಷ್ಟೊಂದು ಬಿಲೀವ್ ಮಾಡ್ತಿದೆ ನಮ್ ಧ್ಯಾನನ, ಮತ್ತೆ ಅಷ್ಟೇ ಸಮಾಧಾನ ಶಾಂತಿ ಆನಂದ ಕೂಡ ಸಿಗ್ತಾ ಹೋಗ್ತಿದೆ. ಏನೇ ಪ್ರಶ್ನೆಗಳು ಬರತ್ತೆ, ಏನೇ ಬಂದ್ರು ಮತ್ತೆ ಧ್ಯಾನ ಕುತ್ಕೊಂಡ್ರೆ ಅದ್ ಏನು ಪ್ರಶ್ನೆ ಮತ್ತೆ ಏನು ಹಾಕೊಂಡೇ ಇರಲ್ಲ, ಏನು ಇಂಟ್ಯೂಷನ್ ಗೊತ್ತೇ ಇರಲ್ಲ. ಆ ಪ್ರಶ್ನೆಗೆ ಸರಿಯಾದ ಸಮರ್ಪಕವಾದಂತಹ ದಾರಿ ತಂತಾನೆ ಓಪನ್ ಆದಂಗು ಆಗಿರುತ್ತೆ. ಎಷ್ಟೊಂದು ಅನುಕೂಲ ಧ್ಯಾನದಲ್ಲಿದೆ. ಇದು ಪ್ರತಿಯೊಬ್ಬರಿಗೂ ಅರ್ಥ ಆಗಿ ಅದೆಲ್ಲ ಅವ್ರಿಗೆ ಗೊತ್ತಾದ್ರೆ ಇನ್ನೂ ಪ್ರಪಂಚ ಎಷ್ಟು ಸುಂದರವಾಗಿರತ್ತೆ ಅಂತ ಫೀಲ್ ಆಗುತ್ತೆ. ಮಾರುತಿ ರಾಮ್ ಅವರೇ, ನಿಮ್ ಪ್ರಶ್ನೆ ಕೇಳಿ, ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡಿ ಸರ್. ನಮಸ್ತೆ ಸರ್. ನಮಸ್ತೆ ಮೇಡಮ್. ನಮಸ್ತೆ ಸರ್. ಚೆನ್ನಾಗಿತ್ತು ಸರ್ ನಿಮ್ದು, ನಿಮ್ ಕ್ಲಾಸ್ ಯಾವಾಗ್ಲೂ ಅಷ್ಟೇ ನಿಮ್ದು ಚೆನ್ನಾಗಿರುತ್ತೆ. ಸೀನಿಯರ್ ಮಾಸ್ಟರ್ಸ್ ಎಲ್ಲ ವಿಚಾರನು ಎಲ್ಲ ಪಾಯಿಂಟ್ಸ್ ಕವರ್ ಮಾಡ್ತೀರಿ ಸರ್. ನೀವು ಪ್ರಶ್ನೆ ಕೇಳಂಗೆ ಇರಲ್ಲ, ಆ ತರ ಎಲ್ಲ ಇದನ್ನ ಹೇಳ್ತೀರಿ ಸರ್. ಚೆನ್ನಾಗಿತ್ತು ಸರ್ ನಿಮ್ದು ಸೆಷನ್. ಥ್ಯಾಂಕ್ ಯು ಸರ್. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ನಮಸ್ತೆ ಸರ್. ಚೆನ್ನಾಗಿತ್ತು ಸರ್ ಕ್ಲಾಸ್. ಅತೀಂದ್ರಿಯ ಶಕ್ತಿಗಳು, ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಎಲ್ಲವನ್ನು ತುಂಬಾ ಚೆನ್ನಾಗಿತ್ತು ಸರ್. ನಮ್ಮ ಎಲ್ಲವನ್ನು ಗೊತ್ತಿರೋದೆ, ಆದ್ರೆ ನಮ್ಗೆ ಅಷ್ಟು ಸ್ಪೃಹದಲ್ಲಿ ಇರಲ್ಲ ಅಂತ ಅನ್ಸುತ್ತೆ. ಇವಾಗ ನೀವ್ ಹೇಳದ್ಮೇಲೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು ಸರ್. ಅಂದ್ರೆ ಮೊದ್ಲಿಂದನು ಅಂತಿದ್ರಲ್ಲ ಸರ್, ಕಣ್ಣು ಎಡಗಣ್ಣು ಒಂಥರ ರೆಪ್ಪೆ ಇದಾದ್ರೆ ಹಿಂಗೆ ಏನದು ಒಳ್ಳೇದು, ಬಲಗಣ್ಣಾದ್ರೆ ಹಿಂಗೆ ಅಂತಂದು. ಆದ್ರೆ ಅದೇನೋ ಒಂದು ಮೂಢನಂಬಿಕೆ ಅಂತ ಅನಿಸ್ತಿತ್ತು. ಆದ್ರೆ ಇವಾಗ ಹೇಳದ್ಮೇಲೆ ಮತ್ತೆ ಆ ಮೇಡಮ್ ಒಬ್ರು ಹೇಳಿದ್ರಲ್ಲ, ಶೇರ್ ಮಾಡ್ಕೊಂಡ್ರಲ್ಲ, ಅವ್ರ ಕಾಲ್ ಕಡ್ತ ಆಗೋದು, ಕೈ ಕಡ್ತ ಆಗೋದು ಅಂತ. ಆದ್ರೆ ಎಷ್ಟೊಂದ್ ಹಿಂಗೆಲ್ಲಾನು ಇರ್ತಾವಲ್ಲ ಅತೀಂದ್ರಿಯ ಶಕ್ತಿಗಳು ಅಂತ ಅನಿಸ್ತು ಸರ್. ಹಾಗೆ ಮೇಡಮ್, ಅದೇ ಈಗ ಎಡಗಣ್ಣು ನೋಡ್ಕೊಳುತ್ತೆ ಏನೋ ಆಗುತ್ತೆ ಅನ್ನೋದು ನಮ್ಗೆ ಅರಿವಿಗ್ ಬರುತ್ತೆ. ಆದ್ರೆ ಅದನ್ನ ನಾವು ಅಷ್ಟಕ್ಕೆ ಸೀಮಿತ ಮಾಡ್ಕೋಬಾರ್ದು, ಪರಿಮಿತಗೊಳಿಸ್ಕೋಬಾರ್ದು. ಅದನ್ನ ಮತ್ತಷ್ಟು ಆಳವಾಗಿ ತಗೊಳೋದಿಕ್ಕೆ ಹೋಗ್ಬೇಕು. ಅದನ್ನೇ ಗಮನಿಸ್ಕೊಳ್ತಾ ಹೋಗ್ಬೇಕು, ಅಂಗವನ್ನ ಗಮನಿಸ್ಕೊಳ್ತಾ ಅಂಗ ಕೊಡ್ತಕ್ಕಂತ ಸಂದೇಶಗಳನ್ನ ನಮ್ಮೊಳಗೆ ಕಳಿಸ್ಕೊಳ್ತಾ ಹೋಗ್ಬೇಕು. ಕಳಿಸ್ಕೊಳ್ತಾ ಹೋದಾಗ ನಮ್ಮೊಳಗಿನಿಂದ ಸಂದೇಶಗಳು ಇನ್ನೂ ಸ್ಪಷ್ಟವಾಗಿ ಬರ್ತಾ ಹೋಗ್ತವೆ, ಸಾಧನೆ ಮಾಡ್ತಾ ಹೋಗ್ತೀವಿ ಮೇಡಮ್. ಚೆನ್ನಾಗಿತ್ತು ಸರ್. ಥ್ಯಾಂಕ್ ಯು ಸರ್. ಮಾರುತಿ ರಾಮ್ ಸರ್ ಇನ್ನು ಏನೋ ಮಾತಾಡ್ತಾ ಇದ್ರು. ಇಲ್ಲ ಸರ್, ಇಲ್ಲ ಸರ್, ಎಲ್ಲ ಚೆನ್ನಾಗಿ ಬಂತು. ಇಲ್ಲ ಸರ್, ಮಾರುತಿ ರಾಮ್ ಮಿಸ್ಸಸ್ ನಾನು ಮಾತಾಡಿದ್ದು, ಒಂದೇ ಫೋನ್ ಅಲ್ಲ ಇಬ್ರು ಮಾತಾಡಿದ್ವಿ. ಮೇಡಮ್ ನಮಸ್ತೆ. ನಮಸ್ತೆ, ಒಳ್ಳೆ ಕೆಲಸ ಮಾಡ್ತಾ ಇದ್ರಿ ಸರ್ ದಾವಣಗೆರೆಯಲ್ಲಿ, ತುಂಬಾ ಧನ್ಯವಾದಗಳು. ಥ್ಯಾಂಕ್ ಯು ಸರ್. ಆದ್ರು ಇನ್ನು ಬಹಳ ಡೆವಲಪ್ಮೆಂಟ್ ಇದೆ, ಡೆವಲಪ್ಮೆಂಟ್ ಆಗ್ಬೇಕಾಗಿರೋದಿದೆ ಸರ್. ಇದೆ ಸರ್, ಇದೆ ಇದೆ. ನಿಮ್ಮ ಕಾರ್ಯ, ನಿಮ್ಮ ಪ್ರಯತ್ನ ಮುಂದುವರಿಲಿ ಸರ್, ಆಗೋಷ್ಟು ಆಗ್ತಾ ಹೋಗ್ಲಿ. ಎಸ್ ಸರ್. ಎಲ್ರಿಗೂ ನೀವು ಯಾರನ್ನ ಕೇಳಿದ್ರೆ ನನ್ನ ನಂಬರ್ ಕೊಡ್ತಾ ಇದ್ದೀರಿ ಸರ್, ನನಗೆ ಹೇಳ್ತಾ ಇರ್ತಾರೆ ವಿರೂಪಾಕ್ಷಪ್ಪ ಸರ್ ಕೊಟ್ರು ಅಂತ. ಸರ್ ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಏನಂದ್ರೆ ನಮಗೊಂದು ಅವಕಾಶ ಸಿಕ್ಕಿದೆ ಪಿರಮಿಡ್ ಕಾಲ್ ಸರ್ವಿಸ್ ಅಲ್ಲಿ. ಹೊಸಬರೆಲ್ಲ ಧ್ಯಾನ ಕಲಿಸ್ಕೊಡ್ಲಿಕ್ಕೆ, ಕೇಳಲಿಕ್ಕೆ, ಧ್ಯಾನದ ವಿಷಯಗಳು ಕೇಳಲಿಕ್ಕೆ ಫೋನ್ ಮಾಡ್ತಾರೆ. ಹಾಗೆ ಫೋನ್ ಮಾಡಿದಾಗ ಅವ್ರಿಗೆ ನಾವು ತಿಳಿದಷ್ಟು ವಿಷಯಗಳನ್ನ ಹೇಳೋದು, ಜೊತೆಗೆ ಅಲ್ಲಿ ಆಯಾ ಹತ್ತಿರದಲ್ಲಿರ್ತಕ್ಕಂಥ ಸೆಂಟರ್ಗಳ ಬಗ್ಗೆ, ಮಾಸ್ಟರ್ಗಳ ಬಗ್ಗೆ ನಮಗೆ ಗೊತ್ತಿದ್ದಷ್ಟು ಹೇಳೋದು, ಒಬ್ರಿಗೊಬ್ರು ಸಂಪರ್ಕ ಆದಾಗ ಧ್ಯಾನ ಸಾಧನೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಅಷ್ಟೇ ಸರ್. ಇಲ್ಲ ಸರ್, ತುಂಬಾ ಸಂತೋಷ ಆಗುತ್ತೆ ಸರ್. ಅದ ಹಿಂಗ್ ಬೇರೆ ಕಡೆ ಬೇರೆಯವ್ರ ಕಡೆಯಿಂದ ಹಿಂಗ್ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಆಗ್ಲಿ ನಮ್ಮಿಂದ ನಮ್ಗೆ ಎಷ್ಟು ಸಾಧ್ಯ ಆದ್ರೆ ಅಷ್ಟು ಮಾಡೋಣಂತೆ ಅಂತಾನೆ ಅನ್ಸುತ್ತೆ ಸರ್. ಅದು ನಮ್ಮನೆಯವ್ರಂತೂ ಅದ್ರಲ್ಲಿ ಮುಂದೆ ಇರ್ತಾರೆ ಸರ್. ಯಾರು ಫೋನ್ ಮಾಡ್ಲಿ, ಮಾಡ್ ಯಾರನ್ನ ಹಿಂಗೆ ನನಗ್ ಮನೆ ನಿಮ್ಮನೆ ಹತ್ರ ಬರಕ್ ಆಗಲ್ಲ ಅಂದ್ರೆ ಅವ್ರ ಮನೆಗೆ ಹೋಗಿ ಹೇಳ್ಕೊಟ್ ಬರ್ತಾರೆ ಸರ್ ಅವರು. ಹೌದು ಮೇಡಮ್, ಅವರು ಬಹಳಷ್ಟು ಬಹಳಷ್ಟು ಸರ್ವಿಸ್ ಮಾಡ್ತಾ ಇದ್ದಾರೆ, ನಮಗೆ ತುಂಬಾ ಸಂತೋಷ ಆಯ್ತಾ ಇದೆ. ಯಾಕೆಂದ್ರೆ ನಮ್ಮ ಎಲ್ಲಾ ಧ್ಯಾನ ಪ್ರೋಗ್ರಾಮ್ಗಳಲ್ಲೂ ಭಾಗವಹಿಸ್ತಾ ಇದಾರೆ. ಕಡಿಮೆ ಈಗ ಅಖಂಡ ಕರ್ನಾಟಕದಲ್ಲೂ ಭಾಗವಹಿಸಿದ್ರು, ಮೈತ್ರಿಯ ಧ್ಯಾನದಲ್ಲೂ ಭಾಗವಹಿಸಿದ್ರು, ನಮ್ಮ ಕರ್ನಾಟಕ ಧ್ಯಾನ ಪರಿಷತ್ತಲ್ಲೂ ಭಾಗವಹಿಸಿದ್ರು, ಪಿರಮಿಡ್ ಕಾಲ್ ಸರ್ವಿಸ್. ಎಸ್ ಸರ್, ಎಸ್ ಸರ್. ಸರ್ ಒಂದ್ ಮಾತು ಹೇಳ್ತಾ ಇದ್ರಿ ಸರ್, ಅವಕಾಶ ಎಲ್ಲಿ ಸಿಕ್ಕ್ರೆ ಅಲ್ಲಿ ಉಪಯೋಗಿಸ್ಕೋಬೇಕು, ಹೋಗ್ಬೇಕು ಅಂತ. ಖಂಡಿತ ಸರ್, ಖಂಡಿತ. ಅದಕ್ಕೆ ಎಲ್ಲಿ ನಮ್ಗೆ ಅವಕಾಶ ಸಿಗುತ್ತೆ ಅಲ್ಲಿ ನಾವು
ಮಾತಾಡ್ತೀವಿ ಸರ್, ಹೋಗ್ತಿದ್ವಿ ಸರ್. ಅದನ್ನ ಏನ್ ಸರ್, ಇದು ಒಂದು ಜ್ಞಾನ ಭಂಡಾರ ಇದ್ದಂಗೆ ಸರ್, ಎಷ್ಟು ತುಂಬಿಕೊಂಡ್ರು ಇನ್ನು ತುಂಬಿಕೊಂತಾನೆ ಇರ್ಬೇಕು ಅನ್ಸುತ್ತೆ. ಜೊತೆಗೆ ಮೇಡಮ್, ನಾವು ಹಂಚ್ತಾ ಹೋದಷ್ಟು ಮತ್ತೆ ಹೆಚ್ಚುತ್ತಾ ಹೋಗುತ್ತೆ. ಅದು ಸರ್ ಹಂಗೆ ನಾವು ಸಾಧನೆ ಮಾಡ್ತಾ ಹೋದ್ರೆ ನಮ್ಮೊಳಗಿಂದಾನೆ ಆ ಸಬ್ಜೆಕ್ಟ್ ಬರುತ್ತೆ ಸರ್, ಇಂಟ್ಯೂಷನ್ ಆಗಿ ಎಲ್ಲ ಏನ್ ಮಾಡ್ಬೇಕು ಹೆಂಗೆ ಅನ್ನೋ ಸಬ್ಜೆಕ್ಟ್ ಕೂಡ ಬರುತ್ತೆ ಸರ್. ಇದು ಧ್ಯಾನ ಸಾಧನೆ ಮಾಡಿದವ್ರಿಗೆ ಗೊತ್ತಾಗುತ್ತೆ ಸರ್. ಅದೇ ಶ್ರೀಕೃಷ್ಣ ಪರಮಾತ್ಮ ಭಿಕ್ಷೆ ಆ ಪಾತ್ರೆ ಕೊಡ್ತಾನಲ್ಲ ದ್ರೌಪದಿಗೆ, ಆ ತರ ಸರ್ ಇದು ಅಕ್ಷಯ ಪಾತ್ರೆ. ಅಕ್ಷಯ ಪಾತ್ರೆ ಅಕ್ಷಯ ಆಗ್ತಾನೆ ಇರುತ್ತೆ, ತುಂಬ್ಕೊಂತಾನೆ ಇರ್ಬೋದು, ಹಂಚ್ತಾ ಇರ್ಬೋದು. ಎಷ್ಟ್ ಜನಕ್ಕೆ ಹಂಚಿದ್ರು ಆ ಪಾತ್ರೆ ಎಲ್ಲ ಇನ್ನೂ ಇದ್ದೇ ಇರುತ್ತೆ. ಹಾಗೆ ಶಿವ ಎಸ್ ಅನ್ ಅವರು ವಿಡಿಯೋ ಮಾಡಿದ್ದಾರೆ, ಅವರು ಧ್ಯಾನ ಮಾಡಿಸ್ತಾ ಇದಾರೆ ಎಷ್ಟೋ ಜನಗಳಿಗೆ, ಎಷ್ಟೋ ಮಾಸ್ಟರ್ಸ್ ನ ಕ್ರಿಯೇಟ್ ಮಾಡ್ತಿದ್ದಾರೆ ಶಿವ ಸರ್. ವಿಶ್ ಯು ಗುಡ್ ಲಕ್ ಸರ್ ಅಂಡ್ ಕಂಗ್ರಾಚುಲೇಷನ್ ನಿಮ್ಮ ಕಾರ್ಯಕ್ಕೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಸರ್, ಈಗ ಮತ್ತೊಂದು ಪ್ರಶ್ನೆ ಅಂತಂದ್ರೆ, ನನ್ ಯೋಗ ಮಾಡ್ತಾರೆ, ಪ್ರಾಣಾಯಾಮ ಮಾಡ್ತಾರೆ, ದೇವ್ರ ಪೂಜೆ ಮಾಡ್ತಾರೆ, ಆಧ್ಯಾತ್ಮಿಕ ಮಾರ್ಗದಲ್ಲೂ ನಡೀತಾರೆ, ಅವ್ರಿಗೆ ನಾನ್ ವೆಜ್ ತಪ್ಪು ಅಂತ ಅನ್ಸಿಲ್ವಂತೆ. ಸೊ ಇದಕ್ಕೆ ನಿಮ್ಮ ಉತ್ತರ ಏನು? ನಮ್ಗೆ ಅದು ತಪ್ಪು ಅನ್ಸಿಲ್ಲ. ನಾನ್ ಅವ್ರನ್ನ ಪ್ರಶ್ನೆ ಕೇಳಿದೆ, ನಾನ್ ವೆಜ್ ಬಗ್ಗೆ ನಿಮ್ಗೆ ಏನ್ ಅನಿಸ್ತಿದೆ ಈಗ ಧ್ಯಾನ ಮಾಡಕ್ ಶುರು ಮಾಡ್ಕೊಂಡಿದ್ದಾರೆ? ಸೊ ಅದು ನಮ್ಗಿನ್ನ ತಪ್ಪು ಅನ್ಸಿಲ್ಲ ಮೇಡಮ್, ಅದಕ್ಕೆ ನಮ್ಗೆ ಏನೋ ನೋವು ಆಗಲ್ಲ ಅಂತಾನು ಹೇಳಿದ್ರು. ಅದ್ ಪ್ರಾಣಿ ಬಲಿ, ಅದು ಹುಟ್ಟದಾಗಿಂತನು ಈಗ ಒಕ್ಕಲಿಗ ಜನಾಂಗದಲ್ಲಿ ಅದೊಂದು ರೂಢಿ ಪದ್ಧತಿಯಾಗಿ ಬಂದಿದೆ. ನಾವು ತಿನ್ನೋ, ನಾವು ಇರೋದೆ ಹೀಗೇನೋ, ನಮ್ ಬದುಕೋದೆ ಹೀಗೇನೋ ಅನ್ನೋ ಒಂದು ತಿಳುವಳಿಕೆ, ಆ ತಿಳುವಳಿಕೆ ಅವರಲ್ಲಿದೆ. ಸೊ ಅವ್ರನ್ನ ನಾನು ಹಾಗೆ ಬಿಟ್ಟಿದೀನಿ, ಆಯ್ತು ನಿರಂತರ ಧ್ಯಾನ ಮಾಡಿ, ಆ ಧ್ಯಾನನೇ ನಿಮ್ಗೆ ಯಾವ ತಪ್ಪು ಯಾವ ಸರಿ ಅನ್ನೋದನ್ನ ತೋರಿಸುತ್ತೆ ಅಂತ ಅಷ್ಟೇ ಹೇಳಿ ಬಂದಿದ್ದೀನಿ. ಹೇಗೆ ಅಂದ್ರೆ ಮೇಡಮ್, ಪೂಜೆ, ಯೋಗ, ಪ್ರಾಣಾಯಾಮ ಇವೆಲ್ಲ ಒಂದೊಂದು ಹಂತಗಳು, ಮೆಟ್ಲುಗಳು. ಆ ಮೆಟ್ಲುಗಳನ್ನ ಅವರು ದಾಟ್ಕೊಳ್ತಾ, ಅದರಿಂದ ಅನುಭವಗಳನ್ನ ಪಡ್ಕೊಳ್ತಾ, ಜ್ಞಾನ ಪಡ್ಕೊಳ್ತಾ, ತಮ್ಮ ಆರೋಗ್ಯ ವೃದ್ಧಿಸ್ಕೊಳ್ತಾ ಬರ್ತಾ ಇದ್ದಾರೆ. ಹಾಗೆ ಬರ್ತಾ ಇರುವಂತ ಅವರು ನಮ್ಮ ಧ್ಯಾನಕ್ಕೆ ಬಂದ್ರು ಅಂತ ಹೇಳಿದ್ರೆ, ಧ್ಯಾನಕ್ಕೆ ಬರ್ತಾ ಅವ್ರು ಇದರಲ್ಲಿ ಅನುಭವಗಳನ್ನ ಪಡಿತಾ ಹೋದ್ರೆ ಅವ್ರಿಗೆ ಕ್ರಮೇಣ ಅನ್ನಿಸ್ಬೋದು, ಇವಾಗ ಅದು ಸರಿ ಅನ್ನಿಸ್ಬೋದು ನಾನ್ ವೆಜ್. ಆದ್ರೆ ಕ್ರಮೇಣ, ನಾವು ಒತ್ತಾಯ ಏನಿಲ್ಲ, ಬಿಡಿ ಅಂತ ಒಂದ್ಸರಿ ಎರಡ್ ಸರಿ ಹೇಳೋಣ ಅಷ್ಟೇ. ಬಿಟ್ಟರೆ ಒಳ್ಳೆಯದು. ನಮ್ಮ ಆಹಾರ ಸೇವನೆ, ನಾವು ತೆಗೆದುಕೊಳ್ತಕ್ಕಂಥದ್ದು, ನಮ್ಮ ಒಂದು ಭಾವನೆಗಳ ಮೇಲೆ, ನಮ್ಮ ಶಕ್ತಿಯ ಮೇಲೆ, ನಮ್ಮ ಜ್ಞಾನದ ಮೇಲೆ ಪ್ರಭಾವ ಬೀರುತ್ತೆ. ಅದು ಅವರಿಗೆ ಧ್ಯಾನ ಮಾಡ್ತಾ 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 ಅರಿವಿಗೆ ಬಂದ್ರೆ ಅವ್ರು ತಾನಾಗೆ ಬಿಡ್ತಾರೆ. ಬಹಳಷ್ಟು ಜನ ನಾನ್ ವೆಜ್ ಇಂದ ವೆಜ್ಜಿಗೆ ಬಂದಿರತಕ್ಕಂಥವ್ರು ಇದಾರೆ. ನಿಜ, ಹಾಗಾಗಿ ಸಾಧ್ಯ ಆಗುತ್ತೆ ಮೇಡಮ್. ಕರೆಕ್ಟ್ ಆಗಿ ಹೇಳಿದಿರಿ ಮೇಡಮ್, ಪ್ರಯತ್ನ ಅಷ್ಟೇನೆ. ಅವರು ತಾನಾಗೆ ಬರ್ತಾರೆ. ಏನಂದ್ರೆ, ಇದನ್ನ ಅವರು ಸಾಧನೆ ಮಾಡ್ಕೊಳ್ತಾ ನಿರಂತರವಾಗಿ ಮುಂದುವರಿಸ್ತಾ ಹೋಗ್ಬೇಕು. ಎಲ್ಲೋ ಅಪರೂಪಕ್ಕೆ ಒಂದ್ಸರಿ ಯಾರೋ ಹೇಳಿದ್ರು ಅಂತ ಹೇಳಿ ಮಾಡೋದು, ಒಂದ್ ದಿವಸ ಮಾಡೋದು, ಒಂದ್ ದಿವಸ ಬಿಡೋದು, ಮಾಡ್ತಾ ಹೋದಾಗ ಸಾಧ್ಯ ಆಗಲ್ಲ. ಬಟ್ ಪ್ರಯತ್ನ ಮಾಡ್ತಾ ಹೋದ್ರೆ ಖಂಡಿತ ಸರಿ ಹೋಗ್ತಾರೆ, ಅಥವಾ ಶಾಖಾಹಾರಕ್ಕೆ ಬರ್ತಾರೆ. ಯಾರು ಹ್ಯಾಂಡ್ ರೈಸ್ ಮಾಡಿದ್ದೀರಾ? ಓಕೆ ಓಕೆ, ಆ ರೀತಿ ನಡೀತಿದೆ ಅಷ್ಟೇ. ನಮ್ ಕೈಲಿ ಏನ್ ಹೇಳಿ, ಧ್ಯಾನ ಒಂದು ಮಾಡಕ್ ಹೇಳ್ಬೋದು ಅಷ್ಟೇ, ನೀವು ಉಳಿದಿದ್ದೆಲ್ಲ ಅವರಚ್ಚೆ ಅಲ್ವಾ ಸರ್? ತುಂಬಾ ಅದ್ಭುತವಾಗಿತ್ತು ಸರ್ ಸತ್ಸಂಗ, ಜ್ಞಾನ ಎರಡು ಕೂಡ ನಮ್ಗೆ ಸಿಕ್ತು ಅಂತ ಹೇಳ್ಬೋದು. ಇಷ್ಟೊಂದು ಪ್ರಶ್ನೆಗಳಿಗೆ ಉತ್ತರ ನೀವತ್ತು ಕೊಟ್ಟಿದ್ದೀರಾ. ಎಲ್ಲಾರ್ಗುನು ಈ ಧ್ಯಾನ ಒಂದ್ ರೀತಿ ಹೇಗೆ ಅಂತಂದ್ರೆ ಸರ್, ಒಂದು ಚೂರ್ ಎಂಟ್ರಿ ಕೊಟ್ಬಿಟ್ರೆ ಸಾಕು, ಮತ್ತೆ ನಾನ್ ಮಾಡಲ್ಲ ಆದ್ರೂ ಧ್ಯಾನಕ್ಕೆ ಕೂರು ಕೂರು ಅಂತ ನನ್ ಮನ್ಸು ಹೇಳ್ಕೊಂಬಂದು ಕೂರಿಸುತ್ತೆ. ಅಷ್ಟು ರುಚಿಯಾಗಿದೆ, ಅಷ್ಟು ಅದ್ಭುತವಾಗಿದೆ. ಏನೇ ಬಂತು ಅಂದ್ರು ಇವನ್ ನನಗ್ ನಾನೇ ತಪ್ಪು ಮಾಡಿದ್ರು ಮತ್ತೆ ಧ್ಯಾನಕ್ಕೆ ಕುತ್ಕೊ ಸರಿ ಮಾಡ್ಕೊ, ಅಷ್ಟ ಆ ಲೆವೆಲ್ಗೆ ಧ್ಯಾನ ಹೇಳ್ಕೊಂಡು ಹೋಗ್ಬಿಡತ್ತೆ. ಅಷ್ಟು ಬ್ಯೂಟಿಫುಲ್ ಜರ್ನಿ, ಇಂಥ ಒಂದು ಒಳ್ಳೆ ವೇದಿಕೆ, ಇಂಥ ಒಂದು ಒಳ್ಳೆ ದಾರಿ ನಮಗೆ ಸಿಕ್ಕಿರೋದಕ್ಕೆ ಭಗವಂತನಿಗೆ ಒಂದು
ಪೂರ್ವಕವಾದ ಧನ್ಯವಾದ. ಇದನ್ನೆಲ್ಲ ಹಂಚುತ್ತಿರೋ ನಿಮ್ಮಂತಹ ಹಾಸ್ಟೆಲ್ ಮಾಸ್ಟರ್ಸ್, ಜ್ಞಾನ ಕೊಡ್ತಿರೋ ನಿಮ್ಮ ಧ್ಯಾನಿಗಳಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ. ಅಷ್ಟೆಲ್ಲ ಇದನ್ನೆಲ್ಲ ಜಗತ್ತಿಗೆ ಮುಟ್ಟಿಸ್ತಾರ, ಪ್ರತಿಯೊಬ್ಬರಿಗೂ, ಈಚ್ ಅಂಡ್ ಎವ್ರಿ ಪರ್ಸನ್ಗೂ ಮುಟ್ಟಿಸ್ತಿರೋ ಪತ್ರಿಜಿ ಗುರುಗಳಿಗೆ, ಗುರು ದಂಪತಿಗಳಿಗೂ ಕೂಡ ಧನ್ಯವಾದ. ಒಂದು ಮಗು ಚಿಕ್ಕ ಮಾಸ್ಟರ್ ಆಗ್ತಿದ್ದಾನೆ. ಶಿವ ಸರ್, ನಿಮ್ಮ ಅದ್ಭುತವಾದ ಕಾರ್ಯ ಮಾಡ್ತಿದ್ದೀರಾ ಸರ್. ಮಾತಾಡ್ಲಿಕ್ಕೆ ಅವಕಾಶ ಇದ್ರೆ ನೀವು ಮಾತಾಡ್ಬೋದು ಸರ್, ಅನ್ಮ್ಯೂಟ್ ಮಾಡ್ಕೊಂಡು. ಮೇಡಮ್ ನಮಸ್ತೆ. ನಮಸ್ತೆ ಸರ್, ಎಲ್ಲಿರೋದು ಸರ್? ಸಿರ್ವಾರ ಮೇಡಮ್, ಬಳ್ಳಾರಿ ಹತ್ರ. ಹಾ, ಓಕೆ. ಎಷ್ಟು ಜನ ಮಾಸ್ಟರ್ಸ್ ನ ರೆಡಿ ಮಾಡ್ತಿದ್ದೀರಾ? ವೆರಿ ನೈಸ್ ಸರ್. ಹೌದು ಮೇಡಮ್, ಇಲ್ಲಿ 365 ದಿವಸ ಸಂಕಲ್ಪ ಧ್ಯಾನ ಇದೆ ಮೇಡಮ್. ಓ ಹೌದಾ, ಓಕೆ. ಇವತ್ತು 111 ದಿವಸ ಮೇಡಮ್ ಇವತ್ತು. ಸೂಪರ್ ಸರ್, ಓಕೆ. ರೆಗ್ಯುಲರ್ ಆಗಿ ಬರ್ತಿದ್ದಾರಾ ಸರ್ ಇಷ್ಟು ಟೈಮಿಗೆ? ಯಾವ ಟೈಮ್ ಅಲ್ಲಿ ಸರ್? 4 to 6 ಮೇಡಮ್. 2 ಅವರ್ಸ್, ಓಕೆ. 1 ಅವರ್ ಮೆಡಿಟೇಷನ್ ಇರುತ್ತೆ ಮೇಡಮ್, 1 ಅವರ್ ಸತ್ಸಂಗ ಇರುತ್ತೆ. ಸತ್ಸಂಗ ನೀವೇ ಮಾಡ್ತೀರಾ ಸರ್? ಮಾಸ್ಟರ್ಸ್ ಕರೆ ಮಾಸ್ಟರ್ ಕರೆ ಕಳಿಸ್ತಾರೆ ಮೇಡಮ್? ಮಾಸ್ಟರ್ ಬರ್ತಾರೆ ಮೇಡಮ್, 5 ಗಂಟೆಗೆ ಬರ್ತಾರೆ ಮೇಡಮ್. ಸೂಪರ್ ಸರ್, ಎಷ್ಟೊಂದು ದೊಡ್ಡ ಕಾರ್ಯವನ್ನ ಮಾಡ್ತಿದ್ದೀರಾ ಸರ್. 60-70 ಮೆಂಬರ್ಸ್ ಇರ್ತಾರೆ ಮೇಡಮ್, ಒಳಗಡೆ ಎಲ್ಲ ಇದಾರೆ. ಮೇಡಮ್, ವೆರಿ ನೈಸ್ ಸರ್, ವೆರಿ ನೈಸ್. ನಿಮ್ಮ 111 ದಿವಸ ಮೇಡಮ್ ಇದು. ಹೌದಾ, ನಡೀತೈತೆ ಮೇಡಮ್. ಹೌದು, ಈಗ 4:45 ಚಿಕ್ಕ ಮಕ್ಕಳು ಬರ್ತಾರೆ ಮೇಡಮ್, ಸ್ಕೂಲ್ ಬಿಡುತ್ತಲ್ಲ ಗವರ್ಮೆಂಟ್ ಸ್ಕೂಲ್, ಒಂದು 20 ಮೆಂಬರ್ಸ್ ಬರ್ತಾರೆ ಮೇಡಮ್ ಅವ್ರು ಕೂಡ. ಹೌದು ಮೇಡಮ್, ತುಂಬಾ ದೊಡ್ಡ ಸಾಧನೆ ಮಾಡ್ತಿದ್ದೀರಾ ಸರ್ ನೀವು. ನಮ್ದೇನಿಲ್ಲ ಮೇಡಮ್, ಪತ್ರಿ ಸಾರದೆಲ್ಲ ಅವ್ರ ಸಂಕಲ್ಪಕ್ಕೆ ನಮ್ಮ ಅಳಿಲ್ತೇವೆ. ಅವರ ದಾರಿಯನ್ನ, ಅವರ ಮಾರ್ಗವನ್ನ ಯಶಸ್ವಿ ಮಾಡೋಕೆ ನೀವು ಕೈ ಜೋಡಿಸಿದೀರಲ್ಲ ಸರ್, ನಿಮ್ದು ದೊಡ್ಡ ಸಾಧನೆನೆ. ಸರಿ, ಒಂದು ವಾರದಿಂದ ಬರ್ತಾ ಇದೆ ಮೇಡಮ್ ಇವನು. ನೋಡಿ ಆ ಚಿಕ್ಕ ಮಾಸ್ಟರ್ ಎಷ್ಟು ಈ ಚಿಕ್ಕ ವಯಸ್ಸಿಗೆ ಬಂದಿದ್ದಾರೆ ಅಂದ್ರೆ, ಅವನ್ ಎಷ್ಟು ಗ್ರೇಟೆಸ್ಟ್ ಮಾಸ್ಟರ್ ಆಗಿದ್ರು ಹಿಂದೆ ಅಂತ ಅನ್ಸುತ್ತೆ. ಕುತ್ಕೊಂಡಿರೋದು ಆ ಮಗು ವಯಸ್ಸಲ್ಲಿ, ಮಗು ಕುತ್ಕೊಳ್ಳೋದೇ ಕಷ್ಟ. ಒಂದು ಗಂಟೆ ಕಣ್ ತೆಗಿಯಲ್ಲ ಮೇಡಮ್, ಒಂದು ಗಂಟೆ ಕಣ್ ತೆಗಿಯಲ್ಲ ಅವನು. ವೆರಿ ನೈಸ್ ಸರ್, ವೆರಿ ನೈಸ್ ವಿಪಕ್ಷ ಸರ್, ಥ್ಯಾಂಕ್ ಯು ಸರ್. ನಮಸ್ತೆ ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ ಸರ್. ಬಳ್ಳಾರಿ ಹತ್ರ ಒಂದ್ ಹಳ್ಳಿ ಸರ್, ಸಿರ್ವಾರ್ ಅಂತ ಹೇಳಿ. ಒಳ್ಳೆ ಕೆಲಸ ಸರ್. 365 ದಿವಸ ಸಂಕಲ್ಪ ಧ್ಯಾನ ಸರ್ ಇದು. ಈಗ 111 ದಿವಸ ಸತತವಾಗಿ ನಡೀತೈತೆ ಮೇಡಮ್. ಬಳ್ಳಾರಿಯಲ್ಲಿ ಅದ್ಭುತವಾಗಿ ಧ್ಯಾನ ಪ್ರಚಾರ ನಡೀತಾ ಇದೆ, ಧ್ಯಾನ ಕಾರ್ಯಕ್ರಮಗಳು ನಡೀತಾ ಇದಾವೆ. ನಿಮ್ಮಂತವ್ರೆಲ್ಲ ಕೈ ಜೋಡಿಸ್ತಿದ್ದೀರಿ, ಅದ್ಭುತವಾಗಿ ನಡೀತಾ ಇದೆ ಸರ್, ತುಂಬಾ ಸಂತೋಷ ಮಾತ್ರ. ಅವ್ರ ಸಂಕಲ್ಪಕ್ಕೆ ನಮ್ದು ಅಳಿಲ್ತೇವೆ. ಎಸ್ ಸರ್, ಎಸ್ ಸರ್. ಈಗ ನಾವಷ್ಟೇ ಗೌರಿಬಿದನೂರಲ್ಲಿ 41 ದಿವಸ ಅಖಂಡ ಧ್ಯಾನ ಇಟ್ಕೊಂಡಿದೀವಿ. ಡೈಲಿ ಸಂಜೆ 5-7 ಮಾಡ್ತಾ ಇರ್ತೀವಿ. ಈಗ ಹೋಗ್ತೀನಿ ಮತ್ತೆ ಟೈಮ್ ಆಗ. ಹಾಗಾಗಿ ಏನಾಗಿದೆ ಅಂದ್ರೆ, ಒಂದು ಕಾರ್ಯಕ್ರಮ ನಡೀತಾ ಇರ್ಬೇಕು, ಒಂದಲ್ಲ ಒಂದು. ಹೌದು ಸರ್, ಹೌದು ಸರ್, ನಡೀತಾ ಇರ್ಬೇಕು, ನಡೀತಾ ಇರುತ್ತೆ. ಹಾಗಾಗಿ ಹೆಚ್ಚೆಚ್ಚು ಜನ ಧ್ಯಾನ ಸಾಧನೆ ಮಾಡ್ಕೊಳ್ಳಿಕ್ಕೆ ಮತ್ತೆ ಅವ್ರಿಗೆ ಕಲೀಲಿಕ್ಕೆ ಬಹಳಷ್ಟು ಅವಕಾಶಗಳಾಗುತ್ತೆ. ಹೌದು ಸರ್, ಹೌದು. ಇಲ್ಲ, ಈಗ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ ಸರ್ ಪಕ್ಕದಲ್ಲಿ. ಹಾ ಸರ್, ಅದು ಈಗ 4:45 ಬಿಡುತ್ತೆ ಸರ್. ಒಂದು 5-10 ನಿಮಿಷದಲ್ಲಿ ಅವರು ಬಂದು ಜಾಯ್ನ್ ಆಗ್ತಾರೆ ಸರ್. ಒಂದು 20 ಜನ ಮಕ್ಳು ಬರ್ತಾರೆ. ಅದೇ ಸ್ವಲ್ಪ ಚೆನ್ನಾಗಿರುತ್ತೆ ಸರ್ ಪ್ರೋಗ್ರಾಮ್ ಎಲ್ಲ, ಮಕ್ಳಿದ್ರೆ ಚೆನ್ನಾಗಿರುತ್ತಲ್ಲ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಮೇಡಮ್. ಇಲ್ಲ, ಮಕ್ಳಿಗೆ ಕಲ್ಸೋದಿದೆಯಲ್ಲ ಸರ್, ಚಿಕ್ಕ ವಯಸ್ಸಲ್ಲೇನೆ ಧ್ಯಾನ ಕಲ್ಸೋದು ಇನ್ನೂ ಬಹಳ ಗ್ರೇಟ್. ನೋಡ್ರಿ ಸರ್ ಇವ್ನ ಎಷ್ಟು ಚಂದ, ಇಲ್ಲಿ ನೋಡ್ರಿ ಸರ್ ಇವ್ನ ಎಷ್ಟು ಚಂದ ಕೂತಿದ್ದಾನೆ ಇವನು. ನನಗೆ ಒಂಥರ ಖುಷಿ ಕೊಡುತ್ತೆ. ಮಾಸ್ಟರ್ ಅನ್ನ ನೀವು ಕೊಡ್ತಿದ್ದೀರಾ ಸರ್, ಇಷ್ಟೊಂದು ದೊಡ್ಡ ಸಾಧನೆ ನಿಮ್ದು. ಮಾಡಿ ಸರ್, ಮಾಡಿ. ಓಕೆ, ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್. ಸರ್, ಗೌರಿ ಬಿದನೂರಲ್ಲಿ ಪಿರಮಿಡ್ ಇದೆಯಾ ಸರ್? ಇದಾವೆ ಮೇಡಮ್, ಒಂದು 40x40 ಒಂದು ಪಿರಮಿಡ್ ಇದೆ ಪಾರ್ಕಲ್ಲಿ. ಆಮೇಲೆ ಟಾಪ್ ಪಿರಮಿಡ್ಸ್ ಒಂದು 8 ಇವೆ. ಗೌರಿ ಬಿದನೂರಲ್ಲೇ ಇದೆಯಾ ಸರ್? ಗೌರಿ ಬಿದನೂರು ಊರಲ್ಲೇ ಇದೆಯಾ? ಹೌದಮ್ಮ, ಹೌದು. ನನ್ ಕಸಿನ್ ಅಲ್ಲಿದ್ದಾರೆ, ಅವ್ರು ಹೇಳ್ದೆ ಗೌರಿಬಿದನೂರಲ್ಲಿ ಇದೆಯಾ ಈ ಪಿರಮಿಡ್ ಇದೆಯಾ, ಅದ್ರಲ್ಲಿ ಯಾವ್ದಾದ್ರು ಮಾಸ್ಟರ್ಸ್ ನಂಬರ್ ಕಳಿಸ್ತೀನಿ ಅಂತ ಹೇಳಿದೆ. ಅವ್ರ ನಂಬರ್ ಇವತ್ತೇ ನನಗೆ ನೀವು ಸಿಕ್ಕಿದೀರಾ, ನಾನು ಓದ್ಬೇಕಾರ ಅನ್ಕೊಂಡೆ ಬಳ್ಳಾರಿ ಅವರು ಅಂತ. ಅವಾಗ ನಿಮ್ ನಂಬರ್ನ ಅವ್ರಿಗೆ ಶೇರ್ ಮಾಡಿರ್ತೀನಿ,
ಸ್ವಲ್ಪ ಬ್ಯುಸಿ ವರ್ಕ್ ಗೌರ್ಮೆಂಟ್ ಜಾಬ್ ಬಟ್ ಹಸ್ಬೆಂಡ್ ವೈಫ್ ಇಬ್ರು ಗೌರ್ಮೆಂಟ್ ಜಾಬ್ ಅಲ್ಲಿ ಇದಾರೆ. ಒಬ್ರು ವೈಫ್ ವೆಟರ್ನರಿ ಡಾಕ್ಟರ್ ಮತ್ತೆ ಇವರು ಗೌರ್ಮೆಂಟ್ ಬೆಂಗಳೂರಿಗೆ ಅಪ್ ಅಂಡ್ ಡೌನ್ ಮಾಡ್ತಾರೆ. ಬೆಂಗಳೂರು ಬಿ ಬಿ ಎಂ ಪಿ ಎಲ್ಲ ವರ್ಕ್ ಮಾಡ್ತಾರೆ. ನನ್ನ ಕಸಿನ್ ಚೇತನ್ ಅಂತ, ಅವ್ರ ನಂಬರ್ ಶೇರ್ ಮಾಡ್ತೀನಿ. ನಾನು ಹೇಳಿ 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 15 ನಿಮಿಷ ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡಿದ್ದಾನೆ. ಇನ್ನು ಪಿರಮಿಡ್ ಎಲ್ಲ ಹೋಗಿ ಅಂತ ಹೇಳಿದ್ದೀನಿ. ಅಲ್ಲಿದೆ ಅಂದಿದ್ದಕ್ಕೆ ಅವ್ರು ಪ್ರಶ್ನೆ ಕೇಳ್ತಿದ್ರು, ಅಲ್ಲಿದೆಯಾ ಇಲ್ಲಿದೆ ಇಲ್ಲಿದೆ ಅಂತ ನಾನು ಕಳಿಸ್ತೀನಿ ಅಂತ ಹೇಳಿದ್ದೆ. ಸೊ ನಾನ್ ನಿಮ್ ನಂಬರ್ ಶೇರ್ ಮಾಡಿದ್ರೆ ಅವನಿಗೆಲ್ಲ ಇನ್ಫಾರ್ಮೇಶನ್ ಸಿಗತ್ತೆ. ಸೊ ನಾನು ನಿಮ್ ನಂಬರ್ ಕೊಡಿ. ಅದ್ಭುತವಾದಂತಹ ಸತ್ಸಂಗ ಮತ್ತು ಜ್ಞಾನ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ವಿರೂಪಾಕ್ಷ ಸರ್ಗೆ ಪಿರಮಿಡ್ ಕಾಲ್ ಸರ್ವಿಸ್ ಬೆಂಗಳೂರು ಕಡೆಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಸರ್. ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋ ಎಲ್ಲ ಆತ್ಮಬಂಧುಗಳಿಗೂ ಧನ್ಯವಾದ. ಯೂಟ್ಯೂಬ್ ಅಲ್ಲಿ ವೀಕ್ಷಿಸುತ್ತಿರುವಂತಹ ವೀಕ್ಷಕರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನಾಳೆನೂ ಕೂಡ ಪ್ರತಿದಿನ ಇದೇ ರೀತಿ 3-4.5 ಗಂಟೆಗಳ ಕಾಲ ಅಂದ್ರೆ 1.5 ಗಂಟೆಗಳ ಕಾಲ ಸತ್ಸಂಗ ಪ್ರತಿಯೊಬ್ಬ ಮಾಸ್ಟರ್ ಬಂದು ಅವರ ಜ್ಞಾನವನ್ನ ಹಂಚಿ ಹೋಗ್ತಿದ್ದಾರೆ. ಧ್ಯಾನ ಹಾಗೂ ಜ್ಞಾನ ಕಾರ್ಯಕ್ರಮ ಪ್ರತಿದಿನ ಇರುತ್ತೆ. ಎಲ್ಲಾ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ನಮ್ಮನ್ನ ನಾವು ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗ್ಲಿಕ್ಕೆ ಈ ಕಾರ್ಯಕ್ರಮ ಹೆಲ್ಪ್ ಮಾಡುತ್ತೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮ ನಿಮಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಒಂದ್ ನಿಮಿಷ, ಯಾರು ನಂಬರ್ ಕೇಳಿದ್ರು ನಾನ್ ನಂಬರ್ ಬರ್ಕೊಳ್ರಿ ಮೇಡಮ್. ಯಾರು ಕೇಳಿದ್ರಿ? 9902-9902-9190-58 9902-9190-58 ಓಕೆ ಮೇಡಮ್, ಥ್ಯಾಂಕ್ ಯು ಸರ್.